ஸ்ரீகுருப்போ நம. ஹரி ஓம். ஹயக்ரீவம் சிதானந்த விக்ரஹம் சதனுக்ரஹம் தசக்ரீவச்சுதம் சாபான் மணிக்ரீவ விமோசனம் ஸ்வநாம கிரஹணா தேவா நிரஸ்த கிரஹ விக்ரஹம் விருந்தாவனகதம் வந்தே பிரம்ம ருத்ரேந்திர வந்திதம் ஸ்வாந்தஸ்தானந்த சய்யாய பூர்ண ஜான ரசாரணசே உத்துங்க வாக்தரங்காய மத்வதுப்தாத்தயே நம. குருமகில குணஜம் சத்குணைகாதிவாசம் சமதமபரிநிஷ்டம் சத்வநிஷ்டம் வரிஷ்டம் சகலசதனசிஷ்டம் நித்ய நிர்தூத கஷ்டம் அயமுகபத நிஷ்டம் அஹம் பஜந்து பிரபன்னாஹ பூஜ்யாய ராகவேந்திராய சத்யதர்மரதாய ச பஜதாம் கல்பவ்ருக்ஷாய நமதாம் காமதேனவே நீலாகராக்ஷிதானந்த லீலாகோபால பாலிதான் வித்யா பயோநிதீன் வந்தே பிரம்ம வித்யா குருன் மம. பிரம்மச்சரிய ஹரி பிரீதி சுவித்யா பாதசாரிணஹ இஷ்டதாம் கஷ்டஹர்த்ருன்னஹ வித்யாவான்யான் முனீன் நம. வாதிராஜ பதத்வந்த வாரிஜாசக்த மானசான் விஸ்வப்ரிய குருன் வந்தே மந்தோஹம் தேவி சுத்தயே சத்யம் சத்யம் புனசத்யம் விஷ்ணு தீர்த்த பிரசாதத சர்வே காமா பவந்தேவ ஹவதோ பிம்பசன்னிதௌ சிந்தாமணிம் சுபக்தானாம் கல்பவ்ருக்ஷம் ச காமதம் சுவாமினம் துவாம் ரகுப்ரேம தீர்த்தம் வந்தே ஸ்ரீஷ்டதம் அஜ்ஞானதிமிரச்சேதம் புத்தி சம்பத்பதாயகம் விஜ்ஞான விமரம் சாந்தம் பஜே அக்ஷ குரும் பஜே. ஓம் ஜன்மாத்யஸ்ய யதோன்வஜாதிதரதஸ்சார்த்தேஷ்வபிக்னஸ்வராட் தேனே ப்ரஹ்மஹ்ருதாயாதி கவயே முஹ்யந்தியம் சூரயஃ தேஜோவாதி மிருதாம்யதா விநிமயோ யத்ரத்வி சர்வம் விஷஃ தாம்னா ஸ்வேன சதா நிரஸ்த புலகம் சத்யம் பரம் தீமஹி. ஸ்ரீ குருப்யோ நம. ஹரி ஓம். ತದನಂತರದಲ್ಲಿ ಮೈತ್ರೇಯರನ್ನ ವಿಶೇಷವಾಗಿ ಪ್ರಶ್ನೆಗಳನ್ನು ಮಾಡಿದ್ದಾರೆ ವಿದುರ. ವಿದುರ ಪ್ರಶ್ನೆ ಮಾಡಿದ್ದಕ್ಕೆ ತುಂಬ ಪ್ರಶ್ನೆಗಳನ್ನು ಮಾಡುತ್ತಾ ಇದ್ದಾರೆ. ಭಗವಂತ ತತ್ಸಾಧುವರ್ಯ ಆದಿಶ ಶರ್ಮ ವರ್ತ್ಮ சம்ராதிதோ பகவான் ஏன பும்சாம் ஹிருதிஸ்திதோ யச்சதி பக்தி பூதே ஞானம் சசத்தாதிகமம் புராணம். பகவந்த விசேஷவாகி யாவ யாவ அவதாரங்களன்னு தகொண்டு அந்தரே தேவரு பூமிக்கு வந்தரே அதன் அவதார அந்த கரியோது. பூமிக்கு வந்தரே அதன் அவதார அந்த கரியோது. ಮತ್ತೆ ಈ ಭೂಮಿಯಲ್ಲಿ ಜೀವ ಹುಟ್ಟುವಾಗ ಜೊತೆಗೆ ಭಗವಂತ ಬರ್ತಾನಲ್ಲ, ಅದು ಅವತಾರ ಅಲ್ಲವೇ ಅಂತ ಕೇಳಿದ್ರು. ಅದರಿಂದ ಎರಡೂ ರೀತಿಯಲ್ಲಿ ಒಳಗೂ ಹೊರಗೂ ಭಗವಂತ ಅವತಾರ ಮಾಡಿ ಬರ್ತಾ ಇದ್ದಾನೆ. ಯಾನಿ ಯಾನಿ ಆತ್ಮತಂತ್ರ ಭಗವಾನ್ ಸ್ತ್ರಧೀಶಃ ಅದನ್ನೇ ಅರಣ್ಯಕಾಚಾರ ಹೇಳಿದ್ದು. ಜ್ಞಾನಿಗಳು ಮನೆಯಲ್ಲಿ ಮಕ್ಕಳು ಹುಟ್ಟಿದರೆ ಉತ್ಸವ ಮಾಡುತ್ತಾರೆ, ಅಜ್ಞಾನಿಗಳು ಮಾಡುತ್ತಾರೆ. ಜ್ಞಾನಿಗಳು ಮಾಡುವುದು ಯಾಕೆ ಅಂದರೆ ಜೀವನ ಜೊತೆಗೆ ಅಲ್ಲಿ ಅವತಾರ ರೂಪ ಯಾವುದು ಅಂತ. ಜೀವನೊಳಗಿರುವ ಬಿಂಬರೂಪ ಅಲ್ಲ ಯಾವುದು, ಜೊತೆಗೆ ಬಂದ ಸಂಕರ್ಷಣ ರೂಪ ಅಂದ್ರು. ಜೀವನ ಜೊತೆಗೆ ಸಂಕರ್ಷಣ ರೂಪ ಬಂತು. ಸರಿ, ಇನ್ನೊಂದಂದ್ರು ಜೀವ ಹುಟ್ಟಿ ಬಂದ ಒಳಗಿರುವ ದೇವ ಅವನು ಬಂದಲ್ಲ ಬಿಂಬಮೂರ್ತಿ. ಆದ್ದರಿಂದ ಜೀವ ಎಷ್ಟು ಸಲ ಬರ್ತಾ ಇದ್ರೆ ದೇವರು ಬಂದ, ದೇವರು ಭೂಮಿಗೆ ಬಂದದ್ದನ್ನೇ ಅಂತಾರೆ ಅವತಾರ ಅಂದ್ರು. ಒಳಗಿನ ರೂಪದ ಅವತಾರವನ್ನ ನಾವು ಅವತಾರ ಅಂತ ಕರೆದಿಲ್ಲ ಅಷ್ಟೇ. ಅವತರ್ತಂ ಯೋಗ್ಯಂ ಅವತರ್ತಂ, ವಿಶೇಷವಾಗಿ ನಮ್ಮನ್ನ ಸಂಸಾರದಿಂದ ದಾಟಿಸಲಿಕ್ಕೆ ಯಾವುದು ಪ್ರಧಾನ ಭಾಗ್ಯವಾಗಿದೋ ಅದು ಅವತಾರ.
ಆದ್ದರಿಂದ ಯಥಾ ಸಸಜ್ಜಾಗ್ರೇ ಇದಂ ನಿರೀಹ ಸಂಸ್ಥಾಪ್ಯ ವೃತ್ತಿಂ ಜಗತೋ ವಿಧತ್ತೆ. ಯಾವ ಆಸೆ ಅಪೇಕ್ಷೆ ಏನೂ ಇಲ್ಲದೆ, ಅಂದರೆ ನಾನೊಂದು ಕೆಲಸ ಮಾಡುತ್ತಾ ಇದ್ರೆ ನನಗೇನು ಪ್ರಯೋಜನ ಅಂತ ಎಂಥ ಆಲೋಚನೆಗಳೇ ಇಲ್ಲದೆ, ನಿರೀಹ ಯಥಾ ಅಗ್ರೇ ಇದಂ ಸಸರ್ಜ, ಹೇಗೆ ಸೃಷ್ಟಿ ಮಾಡಿದ ಹಾಗೆ ಸಂಸ್ಥಾಪ್ಯ ವೃತ್ತಿಂ ಜಗತೋ ವಿಧತ್ತೆ. ಈ ಜಗತ್ತಿಗೆ ವಿಶೇಷವಾಗಿ ಎಡಬಿಡದೆ ಅದರ ಪಾಲನೆ ಮಾಡುತ್ತಾನೆ. ಇದು ಕಷ್ಟ. ಮಠ ಕಟ್ಟಬಹುದು, ನಡೆಸೋದು ಕಷ್ಟ. ಹಾಗೆ ಜಗತ್ತನ್ನು ಕಟ್ಟಬಹುದು. ಏನು ಒಂದ ಎರಡ ಅನಂತ ಜೀವರಾಶಿ, ಒಂದ ಎರಡ ಅನಂತ ಜನ್ಮಗಳು, ಕೋಟಿ ಕೋಟಿ ಜನ್ಮಗಳು, ಪ್ರತಿಯೊಂದು ಜನ್ಮದಲ್ಲೂ ಇವರು ಅಸ್ವತಂತ್ರರೇ. ಅಂಥವರಿಗೆ ಶರೀರ ಕೊಡಬೇಕು. ಎಂಥ ಶರೀರ? ಆ ಶರೀರದ ಕೂದಲು ಇವರಿಗೆ ಬಿಸಿಲಿಕ್ಕಾಗಲ್ಲ. ಅಂತಹ ಶರೀರಗಳನ್ನು ಕೊಡಬೇಕು. ಅದರ ಸುತ್ತು ತಾನೇ ಇರಬೇಕು. 24 ತಾಸು ಇದ್ದು ಆ ಶರೀರವನ್ನು ಹೊತ್ತು ಹೊತ್ತು ಅವರ ಸುತ್ತೇ ಇರಬೇಕು. ಎಷ್ಟು ಜನ? ಅನಂತ ಜೀವರಾಶಿ. ಎಷ್ಟು ಜನ್ಮಗಳು? ಎಷ್ಟು? ಪ್ರತಿಯೊಂದರಲ್ಲೂ ಬೇಸರ ಚೂರೂ ಬರಬಾರದು. ಇಂಥ ಅಪರೂಪದ ಕೆಲಸ ಸ್ವಾಮಿ ಮಾಡಿದ. ಪಾಲನಾ ಅಂದ್ರೆ ಬಹಳ ಕಷ್ಟದ್ದು. ಅಂದುಕೊಂಡ ಕೆಲಸ ಪೂರ್ಣವಾಗಿ ಕೊನೆ ಪರ್ಯಂತ ಬೇಸರ ಇಲ್ಲದೆ ಆಗಬೇಕಾದರೆ ಭಗವಂತ ಹೀಗೆ ಬೇಸರವಿಲ್ಲದ ಸೃಷ್ಟಿ ಕಾರ್ಯ ಸ್ಥಿತಿ ಕಾರ್ಯ ಮಾಡತಾ ಇದ್ದಾನೆ ಅಂತ ಚೆನ್ನಾಗಿ ಹೇಳಬೇಕು, ಚಿಂತನೆ ಮಾಡಬೇಕು. ಯಥಾ ಪುನಃ ಸ್ವೇ ಖೇ ಇದಂ ನಿವೇಶ್ಯ, ಪುನಃ ಈ ಜಗತ್ತನ್ನೆಲ್ಲ ತನ್ನ ಖೇ ಆಕಾಶ ಹೊಟ್ಟೆ ಆಕಾಶದಲ್ಲಿ ಇಟ್ಟು ಶೇತೆ ಗುಹಾಯಾಂ ಸ ನಿವೃತ್ತ ವೃತ್ತಿ, ತಾನು ಮಲಗಿ ಬಿಡ್ತಾನೋ ಗುಹಾಯಾಂ, ಈ ಜಗತ್ತು ದೊಡ್ಡದ ಹೊಟ್ಟೆಯಲ್ಲಿ ಇಟ್ಟುಕೊಂಡು ಆ ಪ್ರಳಯ ಕಾಲದಲ್ಲಿ ಮಲಗು ಬಿಡ್ತಾನೋ. ಯೋಗೇಶ್ವರ ನಿವೃತ್ತ ವೃತ್ತಿ, ಸೃಷ್ಟಿ ಮೊದಲಾದ ಯಾವ ವ್ಯಾಪಾರ ಇಲ್ಲದೆ ಎದ್ದು ಬಿಡುತ್ತಾನೆ, ಅದಕ್ಕೆ ಆತನನ್ನ ಶೂನ್ಯ ಅಂತ ಕರೀತಾರೆ. ಯೋಗೇಶ್ವರ ಅಧೀಶ್ವರ ಏಕ ಏತತ್ ಅನುಪ್ರವಿಷ್ಟ ಬಹುಧಾ ಯಥಾಸೀತ್, ಅವನೇ ಮತ್ತು ಯೋಗೇಶ್ವರ ಅಧೀಶ್ವರ. ಯೋಗೇಶ್ವರರು ಯಾರಿದ್ದಾರೆ? ಲಕ್ಷ್ಮೀ ಬ್ರಹ್ಮಾದಿಗಳು, ಅವರಿಗೆ ಅಧೀಶ್ವರ ಇವ. ಏಕ ಒಬ್ಬನೇ ಈ ಜಗತ್ತನ್ನು ಸೃಷ್ಟಿ ಮಾಡಿದ, ಪಾಲನೆ ಮಾಡಿದ, ಸಂಹಾರ ಮಾಡಿದ. ಹೇಗೆ? ಅನುಪ್ರವಿಷ್ಟ, ಎಲ್ಲೆಲ್ಲಿ ಹೇಗೆ ಹೇಗೆ ಸೇರಬೇಕೋ ಹಾಗೆ ಎಲ್ಲಾ ಕಡೆ ತಾನೇ ತೋರಿದ. ಪ್ಯೂನ್ ಟು ಮ್ಯಾನೇಜರ್ ಇವನೇ, ಪ್ರತಿಯೊಂದು ಕೆಲಸ ಇವನೇ ಮಾಡಬೇಕು. ಬಹುಧಾ ಯಥಾಸಿದ್, ಒಬ್ಬನೇ ಅನೇಕ ರೂಪಗಳಿದ್ದಂತೆ ಆಗ್ತಾ ಇದ್ದಾನೆ. ಕ್ರೀಡನ್ ವಿಧತ್ತೆ ದ್ವಿಜಗೋಸುರಾಣಾಂ ಕ್ಷೇಮಾಯ ಕರ್ಮಾಣಿ ಅವತಾರ ಭೇದೈ ಮನೋ ನ ತೃಪ್ತ್ಯತ್ಯಪಿ ಶೃಣ್ವತಾಂ ನಃ ಶ್ಲೋಕ ಮೌಲೇ ಚರಿತಾಮೃತಾನಿ. ಬ್ರಾಹ್ಮಣರು, ಗೋವುಗಳು, ಸುರರು ಇವರ ಕ್ಷೇಮಕ್ಕಾಗಿ ನಾನಾ ರೀತಿಯಾದ ಅವತಾರ ಭೇದಗಳಿಂದ ಕರ್ಮಗಳನ್ನು ಮಾಡುತ್ತಾ ಕ್ರೀಡೆಯನ್ನು ಮಾಡುತ್ತಾನೆ. ಅಷ್ಟೇ ಅಲ್ಲ, ಅವನ ಸುಶ್ಲೋಕ ಮೌಲೇ. ಸುಶ್ಲೋಕರು ಯಾರು ಅಂದ್ರೆ, ಯಾರ ಚರಿತೆಯನ್ನ ಕೇಳಿದರೆ ಕೇಳಿದವರು ಪವಿತ್ರರಾಗ್ತಾರೋ ಅಂಥವರೆಲ್ಲ ಸುಶ್ಲೋಕರು. ಯಾರು? ಭಗವದ್ಭಕ್ತರು, ಅವರಿಗೆ ಮೌಳಿ ಭಗವಂತ. ಅವನ ಕುರಿತು ಕೇಳಿದರೆ, ಸ್ಮರಣೆ ಮಾಡಿದರೆ ಸಾಕು, ಜನ್ಮ ಸಾರ್ಥಕ ಆಗಿಬಿಡುತ್ತೆ. ಅಂಥ ಸುಶ್ಲೋಕ ಮೌಲೇಹ ಚರಿತಾಮೃತಾನಿ, ಆ ಚರಿತವೇ ದೊಡ್ಡ ಅಮೃತ. ಅದನ್ನ ಶುಣ್ವತಾಂನ, ಕೇಳ್ತಾ ಇರುವಂತಹ ನಮಗೆ ಮನೋ ನ ತೃಪ್ತ್ಯತ್ಯಪಿ, ಎಷ್ಟು ಕೇಳಿದ್ರು ಕೂಡ ಮನಸ್ಸು ತೃಪ್ತಿ ಆಗ್ತಾ ಇಲ್ಲ. ಇನ್ನ ಯೈಹಿ ತತ್ವಭೇದೈಹಿ ಅಧಿಲೋಕನಾಥ ಲೋಕಾನ್ ಅಲೋಕಾನ್ ಸಹಲೋಕಪಾಲಾನ್ ಅಚಿಕೃಪತು ಯತ್ರ ಹಿ ಸರ್ವಸತ್ವ ನಿಕಾಯ ಭೇದೋ ಅಧಿಕೃತ ಪ್ರತೀತ. ಹೇಳ್ತಾ ಇದ್ದಾರೆ ಅಧಿಲೋಕನಾಥ, ಲೋಕಗಳಿಗೆಲ್ಲ ಅಧಿನಾಥನಾಗಿರತಕ್ಕಂಥ ಭಗವಂತ. ಲೋಕಾನ್ ಅಲೋಕಾನ್, ಲೋಕಾಲೋಕಗಳು, ಲೋಕಗಳು ಉಪಲೋಕಗಳು. ನಂತರ ಸಹ ಲೋಕಪಾಲಾನ್, ಲೋಕಪಾಲಕರ ಸಹಿತವಾಗಿ ಹೇಗೆ ಸೃಷ್ಟಿ ಮಾಡಿದ,
ಎಲ್ಲಿ ಎಲ್ಲಾದರೆ ಸರ್ವಸತ್ವ ನಿಕಾಯ ಭೇದ ಅಧಿಕೃತ ಪ್ರತೀತ. ಎಲ್ಲಾ ಜೀವರಾಶಿಗಳು, ಭಿನ್ನ ಭಿನ್ನವಾದ ಜೀವರಾಶಿಗಳು ನಾನಾ ಹಂತ ಹಂತ ಹಂತದಲ್ಲಿ 14 ಲೋಕಗಳಲ್ಲಿದ್ದಾರೆ ಅಂತ ಗೊತ್ತಾಗ್ತಾ ಇದೆಯೋ, ಅದು ಏನು ಸೃಷ್ಟಿ ಮಾಡಿದ? ಏನ ಪ್ರಜಾನಾಂ ಉತವಾ ಆತ್ಮಕರ್ಮ ರೂಪಾಭಿಧಾನೇನ ಭಿದಾಂ ವ್ಯಧತ್ತೆ. ನಾರಾಯಣೋ ವಿಶ್ವಸೃಗಾತ್ಮಯೋನಿಹಿ ಏತಚ್ಚ ನೋವರ್ಣಯ ವಿಪ್ರವರ್ಯ. ಭಗವಂತ ಆತ್ಮ ಕರ್ಮ ರೂಪಾಭಿಧಾನೇನ, ತನ್ನ ಕರ್ಮ ತನ್ನ ರೂಪ ಇವೆರಡನ್ನೂ ಇಟ್ಟುಕೊಂಡು ಆಯಾ ಜಿನದಲ್ಲಿ ಆಯಾ ಪದಾರ್ಥದಲ್ಲಿ ಆಯಾ ರೂಪ, ಇದು ರೂಪ. ಆದ ಮೇಲೆ ಅವರವರ ಕರ್ಮ ಪ್ರಕಟ ಮಾಡುವ ತನ್ನ ಕರ್ಮ, ಅವರವರ ರೂಪಕ್ಕೆ ತಕ್ಕಂತೆ ತನ್ನ ರೂಪ, ಅವರವರ ಕರ್ಮಕ್ಕೆ ತಕ್ಕಂತೆ ತನ್ನ ಕರ್ಮ, ಇವೆರಡೂ ಇಟ್ಟುಕೊಂಡು ಭಗವಂತ ಏನು ಮಾಡುತ್ತಾ ಇದ್ದಾನೆ? ಪ್ರಜೆಗಳಿಗೆ ಭಿದಾಂ ವ್ಯಧತ್ತೆ, ಇವರಿದ್ದಂಗ ಅವರಿಲ್ಲ, ಅವರಿದ್ದಂಗ ಇವರಿಲ್ಲ, ಒಬ್ಬರಿಗೊಬ್ಬರು ಭಿನ್ನ ಭೇದ. ಅದು ಹೇಗೆ? ಸ್ವಾಮಿ ಹೊರಗೆ ಹಾಕಿದರೆ ಬರುತ್ತೆ, ಇಲ್ಲದಿದ್ರೆ ಇಲ್ಲ ಅಂದ್ರು. ತದನಂತರ ಅಂಥ ನಾರಾಯಣ ವಿಶ್ವಸೃಕ್ ಆತ್ಮಯೋನಿಹಿ, ವಿಶೇಷವಾಗಿರತಕ್ಕಂಥ ಜಗತ್ತನ್ನೇ ಹುಟ್ಟುಕೊಟ್ಟ ಸ್ವಾಮಿ ಆತ್ಮಯೋನಿಹಿ. ಆತ್ಮಯೋನಿಹಿ ಅಂದ್ರೆ ತನಗೆ ತಾನೇ ಯೋನಿ, ಇನ್ನೊಬ್ಬರಿಲ್ಲ. ಯತಚ್ಚ ನೋವರ್ಣಯ ವಿಪ್ರವರ್ಯ, ಭಗವಂತ ಹೇಗೆ ಎಲ್ಲ ಈ ಸೃಷ್ಟಿಯನ್ನು ಮಾಡಿ ಪ್ರತಿಯೊಂದು ಕಡೆ ಆಯಾ ಆಕಾರದಿಂದ ಆಯಾ ಕ್ರಿಯೆಗಳನ್ನು ಮಾಡುತ್ತಾ ಒಬ್ಬೊಬ್ಬರಲ್ಲಿ ವಿಚಿತ್ರ ವಿಚಿತ್ರವಾಗಿರತಕ್ಕಂಥ ಪ್ರವರ್ತನೆ ಹೇಗೆ ಉಂಟು ಮಾಡುತ್ತಾನೆ ಅದು ಹೇಳಿ. ಪರಾವರೇಶಾಂ ಭಗವನ್ ಕೃತಾನಿ ಶ್ರುತಾನಿ ಮೇ ವ್ಯಾಸ ಮುಖಾದ ವಿಷ್ಣಂ ನ ತೃಪ್ತಮಃ ಕರ್ಣ ಸುಖಾವಹಾನಾಂ ತೇಷಾಮೃತೆ ಕೃಷ್ಣ ಕಥಾಮೃತೌಧಾತ್. ಹೇಳ್ತಾ ಇದ್ದಾರೆ, ಪರಾವರೇಶಾಂ ಭಗವಾನ್ ಕೃತಾನಿ ಶ್ರುತಾನಿ ಮೇ ವ್ಯಾಸ ಮುಖಾದ ವಿಷ್ಣಂ. ವ್ಯಾಸರ ಮುಖದಿಂದಲೇ ಸ್ವಲ್ಪ ಕೇಳಿದ್ದೆ ದೇವರ ಈ ವಿಶೇಷವಾಗಿರತಕ್ಕಂತಹ ಚರಿತ್ರೆಗಳು. ನ ತೃಪ್ತಮಃ, ನನಗಿನ ತೃಪ್ತಿ ಆಗಿಲ್ಲ. ಕರ್ಣಸುಖಾವಹಾನಾಂ ತೇಷಾಮೃತೆ ಕೃಷ್ಣ ಕಥಾಮೃತೌಘಾತ್. ಆ ಕೃಷ್ಣನ ಕಥೆ ವಿಶೇಷವಾದ ಏನು ಗುಂಪು ಗುಂಪಾಗಿ ಕೃಷ್ಣನ ಕಥೆಗಳು ಬರುತ್ತೆ, ಅದನ್ನ ಬಿಟ್ಟರೆ ನಮಗೆ ಬೇರೆ ಆನಂದವೇ ಜಗತ್ತಿನಲ್ಲಿ ಇಲ್ಲೂ ಸಿಗ್ತಾ ಇಲ್ಲ. ಎಲ್ಲಾ ಕಡೆ ನೋಡಿ ಆಯ್ತು, ಇದರಲ್ಲಿ ತುಂಬಾ ವಯಸ್ಸಾಗಿದೆ, ಇಡೀ ಜಗತ್ತಿನಲ್ಲಿ ಏನೇನು ಸುಖ ಎಲ್ಲೆಲ್ಲಿ ಸಿಗುತ್ತೆ ಎಲ್ಲಾ ನೋಡಿದ್ದಾರೆ. ನೋಡಿ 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 ಈ ಸುಖಗಳೆಲ್ಲ ವೇಸ್ಟ್, ಭಗವಂತನ ಕಥಾ ಕೇಳುವ ಕಾರಕ್ಕೆ ಬರುವ ಸುಖ ಎಲ್ಲೂ ಸಿಗಲ್ಲ ಅಂತ ನಿಶ್ಚಯ ಮಾಡಿಕೊಂಡ್ಬಿಟ್ಟಿದ್ದಾರೆ. ಇನ್ನು ಮುಂದೆ ಹೇಳ್ತಾ ಇದ್ದಾರೆ, ಕಸ್ತೃಪ್ನಿಯಾತ್ ತೀರ್ಥ ಪದೋಭಿಧಾನಾತ್ ಸತ್ರೇಶು ವಸ್ಸೂರಿಭಿ ಹೀಡ್ಯಮಾನಾತ್ ಯಃ ಕರ್ಣನಾಡೀಂ ಪುರುಷಸ್ಯ ಯಾತಃ ಭಯಪ್ರದಾಂ ಗೇಹರತಿಂ ಚಿನತ್ತಿ. ಹೇಳ್ತಾರೆ, ಯಾರಯ್ಯ ದೇವರ ಪಾದದ ಚಿಂತನವನ್ನು ಮಾಡುವ ಕಾಲಕ್ಕೆ ಸಾಕು ಅನ್ನುವವರು ಅನ್ನುವರು ಯಾರೂ ಇಲ್ಲ. ಯಾಕೆ? ಸತ್ರೇಶು ವಸ್ಸೂರಿಭಿ ಹೀಡ್ಯಮಾನಾತ್, ಎಲ್ಲಾ ಜ್ಞಾನಿಗಳು ಕೂಡ ಎಲ್ಲಾ ಯಜ್ಞಗಳಲ್ಲಿ ಎಲ್ಲಾ ಜ್ಞಾನಿಗಳು ಭಗವಂತನನ್ನ ಚಿಂತನೆ ಮಾಡುತ್ತಾ ಅದಕ್ಕಾಗಿಯೇ ಜನ್ಮವನ್ನು ಧಾರಣ ಮಾಡಿರುತ್ತಾರೆ. ಅಂಥ ಯಃ ಕರ್ಣನಾಡೀಂ ಪುರುಷಸ್ಯ ಯಾತಃ ಭಯಪ್ರದಾಂ ಗೇಹರತಿಂ ಛಿನತ್ತಿ. ಈ ಒಳ್ಳೊಳ್ಳೆ ಮಾತು ಹೇಳ್ತಾ ಇದ್ದಾರೆ. ಭಗವಂತನ ಕಥಾಮೃತ ಏನು ಮಾಡುತ್ತೆ? ಕರ್ಣನಾಡೀಂ ಪ್ರವಿಶ್ಯ, ಕೇಳುವಂಥವರ ಕರ್ಣ ನಾಡಿಯನ್ನು ಪ್ರವೇಶ ಮಾಡಿ. ಅಲ್ಲ, ಕರ್ಣ ಇಂದ್ರಿಯನಾ ಕರ್ಣ ನಾಡಿಯ ಅಂದ್ರೆ ಇಂದ್ರಿಯದ ಮೂಲಕ ಎಲ್ಲಾ ಇಂದ್ರಿಯಗಳನ್ನ ಕೆಲಸ ಮಾಡಿಸುವುದು ನಾಡಿಗಳು. ಅದಕ್ಕೆ ಇಂದ್ರಿಯದ ಮೂಲಕ ನಾಡಿಯನ್ನು ಪ್ರವೇಶ ಮಾಡುತ್ತಾನಂತೆ ಭಗವಂತ. ಅದರಿಂದ ಏನು ಮಾಡುತ್ತಾನೆ? ಭಯಪ್ರದಾಂ, ಭಯವನ್ನ ಕೊಡತಕ್ಕಂಥ ಗೇಹರತಿಂ ಚಿನತ್ತಿ, ಮನೆ ಏನು ಸುತ್ತು ಇರತಕ್ಕಂಥ ಇದರ ಮೇಲೆ ಆಸೆ ಏನಿದೆ ಅದೇ ಭಯವನ್ನ ಕೊಡೋದು, ಅದನ್ನ ಕತ್ತರಿಸಿ ಹಾಕಿಬಿಡುತ್ತೆ ಭಗವಂತನ ಕಥಾ ಕಿವಿಯಲ್ಲಿ ಹೋಗ್ತಾ ಇದ್ದಾರೆ. ಇನ್ನ ಮುನಿಹಿ ವಿವಕ್ಷು ಭಗವದ್ಗುಣಾನಾಂ ಸಖಾಪಿ ತೇ ಭಾರತ ಮಹಾಕೃಷ್ಣ ಯಸ್ಮಿನ್ ನೃಣಾಂ ಗ್ರಾಮ್ಯ ಸುಖಾನುವಾದೈಹಿ ಮತಿಹಿ ಗೃಹೀತ ನ ಹರೇ ಕಥಾಯಾಂ. ಇಲ್ಲಿ ಹೇಳ್ತಾ ಇದ್ದಾರೆ, ಭಾರತವನ್ನ ವೇದವ್ಯಾಸ ದೇವರು, ನಿಮ್ಮ ಸಖ ವೇದವ್ಯಾಸ ದೇವರು ಹೇಳಿದ್ದಾರೆ,
ದೇವರ ಗುಣಗಳನ್ನು ಹೇಳಬೇಕು ಅಂತ ಭಾರತವನ್ನ ಹೇಳಿದ್ದಾರೆ. ಆದರೆ ಯಸ್ಮಿನ್ ಋಣಾನ್ ಗ್ರಾಮ್ಯ ಸುಖಾನುವಾದೈಹಿ, ಅದರಲ್ಲಿ ನಾನಾ ಕಥೆಗಳು ಹೇಳುವ ಭರದಲ್ಲಿ ಮಿಕ್ಕವರ ಜಿಮ್ಮ ಬುದ್ಧಿ ಕಥೆಗಳಿಗೆ ಹೋಗಿಬಿಡುತ್ತೆ. ನ ಗೃಹೀತ ಹರೇ ಕಥಾಯಾಮ್, ದೇವರ ಕಥೆಯನ್ನ ಕೇಳೋದರಲ್ಲಿ ಬರಲ್ಲ. ಭಾರತದಲ್ಲಿ ಕಥೆಗಳು ಎಷ್ಟು ಬರುತ್ತೆ ಅಂದ್ರೆ, ಇದು ಮಾಡಿದ್ರು ಅದನ್ನ ಮಾಡಿದ್ರು ಇದನ್ನ ಮಾಡಿದಾಗ ಬರುತ್ತೆ ಅದು ಮಾಡಿದ್ರು ಬರುತ್ತೆ. ಈ ಎಲ್ಲಾ ಧರ್ಮ ಕರ್ಮಗಳು ಪರಾಪರ ಪರಂಪರ ಬರ್ತಾ ಇರುತ್ತೆ, ಅದರಲ್ಲೇ ಹೋಗಿ ಭಗವಂತನನ್ನು ವಿಸ್ಮರ ಮಾಡಿಬಿಡುತ್ತಾರೆ. ಸಾ ಶ್ರದ್ಧಾನಸ್ಯ ವಿವರ್ಧಮಾನ ವಿರಕ್ತಿಂ ಅನ್ಯತ್ರ ಕರೋತಿ ಪುಂಸಃ, ಹರೇ ಸದಾನುಸ್ಮೃತಿ ನಿರ್ವೃತಸ್ಯ ಸಮಸ್ತ ದುಃಖಾಪ್ಯಯಮಾಶುಧತ್ತೆ. ಈ ಭಾಗವತದಲ್ಲಿ ಯಾರಾದರೆ ಶ್ರದ್ಧೆಯಿಂದ ಕೇಳುತ್ತಾರೋ ಅದರಿಂದ ಏನಾಗುತ್ತೆ, ವಿರಕ್ತಿ ವಿವರ್ಧಮಾನ, ಬೇರೆ ಕಡೆ ಅನ್ಯತ್ರ ವಿವರ್ಧಮಾನ ವಿರಕ್ತಿ ಕರೋತಿ ಪುಂಸ, ಮನುಷ್ಯನಾದವ ಬೇರೆ ದೇವರಕ್ಕಿಂತ ಬೇರೆ ಕಡೆ ವಿರಕ್ತಿಯನ್ನು ಪಡೆಯುತ್ತಾನೆ ಈ ಭಾಗವತವನ್ನ ಕೇಳಿದರೆ. ಅಂದರೆ ಎಂಥ ವಿರಕ್ತಿ, ವಿವರ್ಧಮಾನ, ದಿನೇ ದಿನೇ ಹೆಚ್ಚಾಗುವ ವಿರಕ್ತಿ ಅವನಿಗೆ ಬರುತ್ತಂತೆ. ಹರೇಹ ಸದಾನುಸ್ಮೃತಿ ನಿರ್ವೃತಸ್ಯ, ಆ ಭಗವಂತನ ಆ ಕಥೆಯನ್ನ ಕೇಳೋದರಲ್ಲಿ ಭಗವಂತನ ನೆನಪು ಸದಾ ಬರ್ತಾ ಇರೋದರಿಂದ ಅದರಿಂದ ಏನಾಗಿರುತ್ತೆ, ಸಂತೋಷ ಪಡ್ತಾ ಇರುವಂತವನಿಗೆ ಸಮಸ್ತ ದುಃಖಾಕ್ತಯಂ ಆಶುಧತ್ತೆ, ಎಲ್ಲಾ ರೀತಿಯಾದ ಸಂಸಾರದ ದುಃಖ ಬೇಗ ಆಗಿಬಿಡುತ್ತೆ. ತಾನ್ ಶೋಚ್ಯ ಶೋಚ್ಯಾನ್ ಅಭಿದೋನು ಶೋಚೆ ಹರೇ ಕಥಾಯಾಮ್ ವಿಮುಖಾನಘೇನ ಕ್ಷಿಣೋತಿ ದೇವೋ ಅನ್ವಿಷಸ್ತು ಕೇಶಾಂ ಆಯುರ್ವೃಥ ವಾದ ಗತಿಸ್ಮೃತೀನಾಂ ಹೇಳ್ತಾ ಇದ್ದಾರೆ. ತಾನ್ ಶೋಚ್ಯ ಶೋಚ್ಯಾನು ಶೋಚ್ಯಾನ್ ಅವಿದೋ ಅನುಶೋಚೆ, ಅಂದರೆ ಭಗವಂತನ ಕಥೆಯನ್ನ ಕೇಳಲಿಕ್ಕೆ ವಿಮುಖರಾಗಿ ಯಾರಿರ್ತಾರೋ ಅವರೆಂಥವರು ಅಂದರೆ ಶೋಚ್ಯ ಶೋಚ ಶೋಚ್ಯಾನ್, ಶೋಚ್ಯರು ಶೋಚ್ಯ ಶೋಚ್ಯರಂತೆ, ಅಂದರೆ ಪುರಾ ಇನ್ನವರ ಕುರಿತು ಅಯ್ಯೋ ಅಂತ ಹೇಳಬೇಕು, ಅಯ್ಯೋ ಅಂಥವರು. ಅವರ ಕುರಿತು ಅನುಶೋಚೆ, ನಾನು ಅವರ ಕುರಿತು ದುಃಖ ಪಡುತ್ತೇನೆ. ಈ ಸಂಸಾರದಿಂದ ಹೊರಗೆ ಹಾಕುವಂತಹ ಕಥೆ ಸುಲಭವಾಗಿ ಭಗವಂತನ ಸಿಕ್ಕಾಗ ಅದನ್ನು ಕೇಳದೇ ಒದಾಡತಾ ಇರ್ತಾರಲ್ಲ, ಅವರನ್ನ ಕುರಿತು ನನಗೆ ದುಃಖ ಆಗ್ತಾ ಇದೆ. ಇನ್ನ ಕ್ಷಿಣೋತಿ ದೇವ ಅನಿಮಿಷಸ್ತು ತೇಷಾಂ ಆಯುಹ ವೃಥಾವಾದ ಗತಿ ಸ್ಮೃತೀನಾಂ, ಅವರ ಆಯುಷ್ಯ ಹೇಗೆ ಆಗಿರುತ್ತೆ, ಆ ಕಾಲನಾಮಕ ಭಗವಂತ ಕತ್ತರಿಸಿ ಕತ್ತರಿಸಿ ಹಾಕ್ತಾ ಇರ್ತಾನೆ. ಇದ್ದ ಸ್ವಲ್ಪದಲ್ಲಿ ಭಗವಂತನ ಚಿಂತನೆಯೂ ಮಾಡದೆ ಸತ್ತು ಹೋಗ್ತಾರಲ್ಲ ಅವರು. ತದಸ್ಯ ಕೌಶಾರವ ಶರ್ಮಧಾತು ಹರೇ ಕಥಾಮೇವ ಕಥಾಸುಸಾರಂ, ಇಲ್ಲಿ ಬರುತ್ತಾರದ್ದು. ತದಸ್ಯ ಕೌಶಾರವ ಶರ್ಮಧಾತು ಹರೇ ಕಥಾಮೇವ ಕಥಾಸುಸಾರಂ ಉದ್ಧೃತ್ಯ ಪುಷ್ಪೇಭ್ಯ ಇವ ಅರ್ಥಬಂಧೋ ಶಿವಾಯನ ಕೀರ್ತಯ ಕೀರ್ತ ಕೀರ್ತೇ. ಸಾರೋದ್ಧಾರ ಕೇಳಿದರೆ, ಸಾರೋದ್ಧಾರ ಕೇಳಿ ಆನಂದ ಪಟ್ಟವರಿಗೆ ಏನಾಗ್ತದೆ ಅಂದ್ರೆ, ಭಾಗವತ ಕೇಳುವಾಗ ಎಲ್ಲೆಲ್ಲಿ ಆ ಶ್ಲೋಕ ಸಿಗುತ್ತೋ ಥಟ್ಟ ನೆನಪಾಗುತ್ತೆ. ಇಲ್ಲಿ ನಮ್ಮ ಅರಣ್ಯಕಾಚಾರ ಹೇಳಿದ್ದು ಬಹಳ ಆನಂದ ಆಗ್ಬಿಡುತ್ತೆ. ಇವತ್ತು ಅಲ್ಲಿ ಬಂದಿತ್ತು ಪಂಚಮಸ್ಕಂಧದಲ್ಲಿ, ವಿಶೇಷವಾಗಿರತಕ್ಕಂಥದ್ದು ಪಂಚಮಸ್ಕಂಧದಲ್ಲಿ ಋಷಭ ನಾಮಕ ಭಗವಂತ ಪ್ರಾದುರ್ಭೂತನಾದಾಗ ಮುನಿಗಳೆಲ್ಲರೂ ಸ್ತೋತ್ರ ಮಾಡುತ್ತಾರೆ, ನಮೋ ನಮಃ ಇತ್ಯೇತಾವತ್ ಅಂತ. ಆರನೇ ಪೂಜಾ ಸೂಕ್ಷ್ಮ ಪೂಜಾ ಇದೆಯಲ್ಲ, ಇವತ್ತೆಲ್ಲ ಮತ್ತು ವಿಸ್ತಾರವಾಗಿ ವಿವರಣೆ ಮಾಡಿದ್ದಾಯಿತು, ಬಹಳ ಚೆನ್ನಾಗಿ ಅದು. ಮತ್ತು ಇದೆಲ್ಲ ಹೆಕ್ಕಿ ಹೆಕ್ಕಿ ತೆಗೆದಿದ್ದಾರೆ ಮಹಾನುಭಾವರು, ಅದನ್ನು ಹೇಳ್ತಾ ಇದ್ದಾರೆ. ಶರ್ಮಧಾತು ಹರೇ ಕಥಾಮೇವ ಕಥಾಸುಸಾರಂ ಕೀರ್ತಯ, ಹರೇ ಕಥಾಮೇವ ಕೀರ್ತಯ, ಶ್ರೀಹರಿಯ ಕಥೆಯನ್ನೇ ಹೇಳಿ. ಹರಿ ಅಂದ್ರೆ ಯಾರು, ಬಿಂಬ, ಬಿಂಬನ ಕಥೆಯನ್ನೇ ಹೇಳಿ. ಅವನ ಕಥೆಯೇ ಕಥೆಗಳಲ್ಲಿ ಸಾರ, ಕಥೆಗಳಲ್ಲಿ ಸಾರ ಭಗವಂತನ ಕಥಾ ಅಂದ್ರು. ಅವಾಗ ನಮಗನಿಸುತ್ತೆ ಎಲ್ಲಾ ಕಥೆಗಳೇ ದೇವರ ಕಥಾ, ಮಿಕ್ಕವರ ಕಥಾ, ಅದರಲ್ಲಿ ದೇವರ ಕಥಾ ಶ್ರೇಷ್ಠವಾದ್ದು ಹಾಗೆನಿಸ್ಬಿಡುತ್ತಲ್ಲಿ.
ಅದರಂತಾರೆ ಹಾಗಲ್ಲ, ಕಥಾಸುಸಾರಂ ಹರೇ ಕಥಾಮೇವ ಅಂದ್ರೆ ಎಲ್ಲಿದೆ ದೇವರ ಕಥಾ ಬೇರೆ ಮಿಕ್ಕವರ ಕಥಾ ಬೇರೆ ಅಂತಲ್ಲ, ಮಿಕ್ಕವರ ಕಥೆ ಒಳಗೆ ದೇವರ ಕಥಾ ಇದೆ ಅಂದ್ರು. ಅದನ್ನ ಹೇಳ್ತಾರೆ, ಉದ್ಧೃತ್ಯ ಪುಷ್ಪೇಭ್ಯ ಇವ, ಹೂವಿನಲ್ಲಿ ಮಕರಂದ ಇರುತ್ತೆ, ಮಕರಂದ ತೆಗೆದರೆ ಅದು ಜೇನಾಗುತ್ತೆ. ಹಾಗೆ ಎಲ್ಲ ಲಕ್ಷ್ಮೀ ಬ್ರಹ್ಮಾದಿ ಸಮಸ್ತ ಚೇತನರು ಯಾರಿದ್ದಾರೆ ಅವರೆಲ್ಲರ ಚರಿತ್ರೆ ಹೂವು, ಅದರೊಳಗಿರೋದು ಭಗವಂತ ಮಾಡಿ ಇವರಿಂದ ಮಾಡಿಸಿದ, ಇವರಿಂದ ಆದದ್ದು ಹೂವು, ಒಳಗೆ ದೇವರು ಮಾಡಿದ್ದು ವಿಶೇಷವಾದ ಮಕರಂದ. ಅವ ಮಾಡಿ ಮಾಡಿಸ್ತಾನೆ, ಅವ ಮಾಡಿದ್ದು ಒಂದು ಚರಿತ್ರೆ, ಇವರು ಮಾಡಿದ್ದು ಒಂದು ಚರಿತ್ರೆ, ಅವನು ಮಾಡಿಸಿದರೆ. ಹಾಗಾದರೆ ಇಬ್ಬರು ಮಾಡಿದ್ರು, ಪ್ರಧಾನವಾಗಿ ಯಾರು ಸ್ವತಂತ್ರವಾಗಿ ದೇವರೇ ಮಾಡಿದ್ದು. ಹಾಗಾದರೆ ಪ್ರಹ್ಲಾದರಾದರ ಚರಿತ್ರ ಅಂದ್ರೆ ಪ್ರಹ್ಲಾದ ನಾಮಕ ಭಗವಂತ ಅವರಿಂದ ಮಾಡಿಸಿದ ಏನು ಚರಿತ್ರ, ಪ್ರಹ್ಲಾದ ಚರಿತ್ರ, ಅವರ ಒಳಗೆ ಭಗವಂತ ನಿಂತು ತೋರಿಸಿದ ಚರಿತ್ರ, ಆ ಭಗವಂತನ ಚರಿತ್ರ ಅಂತ ಚರಿತ್ರೆ ಹೇಳ್ತಾರೆ. ಆ ರೀತಿಯಲ್ಲಿ ಆರ್ತ ಬಂಧೋ, ನಾವು ಆರ್ತರು ಯಾಕೆ ಅಂದರೆ ಭಗವಂತನನ್ನ ಸರ್ವತ್ರ ನೋಡಲಿಕ್ಕೆ ನಮಗೆ ಕೈಲಾಗಲ್ಲ, ನಮ್ಮ ದೃಷ್ಟಿ ಯಾವಾಗ್ಲೂ ಕೂಡ ಪದಾರ್ಥದ ಹತ್ರ ನಿಂತೋಗುತ್ತೆ, ವ್ಯಕ್ತಿಗಳ ಹತ್ರ ನಿಂತೋಗುತ್ತೆ, ಅವರೊಳಗಿರುವ ದೇವರವರಿಗೂ ಹೋಗಲ್ಲ. ಅಂದರೆ ಸುಖ ಕೊಡುವುದು ದೇವರು, ಪದಾರ್ಥ ನೆಪ ಮಾಡಿ ವ್ಯಕ್ತಿಗಳ ನೆಪ ಮಾಡಿ ಸುಖ ಕೊಡುವುದು ದೇವರು. ಆದರೆ ತಲೆಯಲ್ಲಿ ಏನು ಬರ್ತಾ ಇದೆ, ಒಳಗಿರೋ ದೇವರು ಸುಖ ಕೊಡ್ತಾ ಇದ್ದಾರೆ ಎಂಬುದು ಬರ್ತಾ ಇಲ್ಲ, ದೇವರ ಮರುವು ಬಂದಿದೆ, ಅದಕ್ಕೆ ಪದಾರ್ಥವೇ ಸುಖ ಕೊಡುತ್ತೆ, ವ್ಯಕ್ತಿಗಳೇ ಸುಖ ಕೊಡ್ತಾರೆ ಎಂಬ ತಪ್ಪು ಕಲ್ಪನೆ. ಅದರಿಂದಾಗಿ ಪದಾರ್ಥಗಳ ವ್ಯಕ್ತಿಗಳ ಸಂಗ್ರಹ, ಅವರ ಎಲ್ಲ ಕಪ್ಪೆಗಳ ತರ ಓಡಿ ಹೋಗ್ತಾ ಇರ್ತಾರೆ. ಕಪ್ಪೆಗಳನ್ನೆಲ್ಲ ಒಂದು ತಕ್ಕಡಿಯಲ್ಲಿ ಇಳ್ಳಿಕ್ ಹೋದ್ರೆ ಒಂದ್ ಇಳ್ಳಿಕ್ ಹೋದ್ರೆ ಒಂದು ಹಾರುತ್ತೆ. ಹಾಗೆ ಈ ಪದಾರ್ಥಗಳು ವ್ಯಕ್ತಿಗಳು ಎಲ್ಲರೂ ಕೂಡ ಯಾವಾಗೂ ಇರಬೇಕು ಅಂತ ನಮ್ಮ ಪ್ರಯತ್ನ, ಇರೋದೇ ಇಲ್ಲ ಅಂತ ಹಾರಿ ಹೋಗ್ತಾರೆ. ಅದಕ್ಕೆ ಹೇಳ್ತಾರೆ, ಯಾಕೆ ಇವ್ರನ್ನ ಹಿಡ್ಕೊಂಡು ಒದ್ದಾಡಿದೀವಿ, ಇವರೇ ಸುಖ ಕೊಡ್ತಾರೆ ಅಂತ ಇವ್ರನ್ನ ಹಿಡ್ಕೊಂಡು ಒದ್ದಾಡ್ತಾ ಇದೀವಿ. ಸುಖ ಕೊಡೋದವನು, ಸುಖ ಕೊಡೋದವನು. ಅದಕ್ಕೆ ಅಂದ್ರೆ ದೃಷ್ಟಾಂತ ಬೇರೆದು ಕೊಟ್ರೆ, ಯಾರೋ ಮಠಕ್ ಬರ್ತೀಯಾ ಊಟಕ್ಕೆ ಅಂತ ಕೇಳಿದ್ರು ಯಾರನ್ನು. ಅವರಂದ್ರು ಮಠಕ್ಕೆ ಯಾಕೆ ಬರಬೇಕು, ಎಲ್ಲಿ ಹೋದ್ರೂ ಊಟ ಸಿಗುತ್ತಲ್ಲ, ನನಗೆ ಬೇಕಾಗಿದ್ದು ಸುಖ, ನನಗೆ ಬೇಕಾಗಿದ್ದು ಊಟ ಎಲ್ಲಿಗೆ ಹೋದ್ರೂ ಬರುತ್ತೆ ಅಂತ ಅವನಂದ. ಇನ್ನೊಬ್ಬರಂದ್ರು ಹೊರಗೆ ಊಟ ಮಾಡದೇ ಇರುವವರು, ಈ ಮಠಕ್ಕೆ ಯಾಕೆ ಬರಲಿ ನಾನು, ಯಾವುದೋ ಒಂದು ಮಠಕ್ಕೆ ಹೋದ್ರು ಊಟಕ್ಕೆ ಹಾಕ್ತಾರಲ್ಲ, ನನಗೆ ಬೇಕಾಗಿದ್ದು ಊಟವೇ ಆದಾಗ ಇಲ್ಲೇ ಬರಬೇಕು ಅಂತ ನಿಯಮ ಏನು ಅಂದ್ರೆ ಎಲ್ಲಿಗೆ ಕೊನೆ ಬೀಳುತ್ತೆ ಅಂದರೆ ನಮ್ಮ ಸುತ್ತೂ ಇರುವ ವ್ಯಕ್ತಿಗಳು ಇವರೇ ನಮಗೆ ಸುಖ ಕೊಡ್ತಾರೆ, ಬೇರೆಯವರು ಕೊಡಲ್ಲ ಅಂತ ನಮ್ಮ ಕಲ್ಪನೆ. ಅದಕ್ಕೆ ನಮ್ಮವರು ಬೇರೆಯವರು ಅಂತ ಈ ಗೋಡೆ ಇಟ್ಕೊಂಡಿರ್ತೀವಿ. ಹೌದ್ ತಾನೆ, ಅವ ಒಳಗಿದ್ದು ಸುಖ ಕೊಡ್ತಾ ಇದ್ರೆ ಇವರು ನಮ್ಮವರು, ಸ್ವಿಚ್ ಆಫ್ ಮಾಡಿಬಿಟ್ರೆ ಅವರೇ ಬೈಯೋದು ಹೊಡೆಯೋದು ಶುರು ಮಾಡುತ್ತಾರೆ. ಹಾಗೆ ಬೇರೆಯವರು ಅಂತ ಮುಖ ನೋಡದೇ ಇರುವವರು ಒಳಗಿದ್ದು ಸ್ವಾಮಿ ಪ್ರೇರಣೆ ಮಾಡಿದರೆ ಅವರೇ ಹತ್ತಿರ ಇದ್ದು ನೋಡ್ಕೊಂತಾರೆ. ಆದ್ದರಿಂದ ಎಲ್ಲಾ ಗೊಂಬೆಗಳಲ್ಲಿ ನಿಂತು ನಮ್ಮನ್ನ ರಕ್ಷಣೆ ಮಾಡುವವನು ಅವನಿರೋ ಕಾಲಕ್ಕೆ ಅವನನ್ನ ಬಿಟ್ಟು ಈ ಗೊಂಬೆನೇ ಬೇಕು ಆ ಗೊಂಬೆನೇ ಬೇಕು ನಮ್ಮನ್ನ ನೋಡಿಕೊಳ್ಳಿಕ್ಕೆ ಅಂತ ಸೆಲೆಕ್ಷನ್ ಯಾಕೆ ಅಲ್ವಾ, ಆ ಸೆಲೆಕ್ಷನ್ ಎಲ್ಲಿ ಬರ್ತಾ ಇದೆ, ಒಳಗಿದ್ದ ದೇವರನ್ನ ಮರೆತದ್ದಕ್ಕೆ ಗೊಂಬೆಗಳ ಸೆಲೆಕ್ಷನ್, ಈ ಗೊಂಬೆ ಬೇಕು ಆ ಗೊಂಬೆ ಬೇಡ ಅಂತ. ಒಳ ಆಡಿಸೋನು ಒಬ್ಬನು, ಅವನಿದ್ರೆ ಸಾಕು, ಯಾವ ಗೊಂಬೆ ಆದ್ರೂ ನಮ್ಗೆ ಸುಖ ಕೊಡುತ್ತೆ ಅಂಥೇಳಿ ಎಚ್ಚರ ಬಂದ್ರೆ ಗೊಂಬೆಗಳ ಚಿಂತೆ ಮಾಡಲಿ, ಯಾವ್ದಾದ್ರೂ ಸರಿ, ಯಾವ್ದಾದ್ರೂ ಬರಲಿ ಯಾವ್ದಾದ್ರೂ ಹೋಗ್ಲಿ, ಆಡಿಸೋನ್ ನಮ್ಮ ಹತ್ರ ಇದ್ರೆ ಸಾಕಷ್ಟೇ. ಅದೇ ತಾನೆ ಆ ಎಚ್ಚರ ಇಲ್ಲದ್ದರಿಂದ ಏನಾಗ್ತಾ ಇದೆ, ಈ ಗೊಂಬೆಗಳ ಸಂಗ್ರಹ, ಇದು ಒಂದು ಗೊಂಬೆ ನಂದು ಅದು ನಂದಲ್ಲ, ಅದರಲ್ಲಿ ಈ ಗೊಂಬೆ ನನಗೆ ದುಃಖ ಕೊಡುತ್ತೆ ಅನ್ನೋ ಭಯ, ಈ ವ್ಯಕ್ತಿಗಳು ದುಃಖ ಕೊಡ್ತಾರೆ ಅನ್ನೋದು ಭಯ, ಕೊಟ್ಟಾಗ ದುಃಖ, ಇನ್ನೊಂದು ವ್ಯಕ್ತಿ ಬಂದ್ರೆ ಅವರೇನ್ ಮಾಡ, ಇವೆಲ್ಲ ದುಃಖ ಏನಾಗುತ್ತೆ. ಅದಕ್ಕೆ ಹೇಳ್ತಾ ಇದ್ದಾರೆ, ವಿಶೇಷವಾಗಿರತಕ್ಕಂಥ ಈ ಆರ್ತರಾಗಿದ್ದೇವೆ ನಾವು. ಆರ್ತರು ಯಾಕಾಗಿದ್ದೇವೆ ಅಂದರೆ ಎಲ್ಲರೊಳಗೆ ಸುಖ ಕೊಡುವವ ದೇವ ಎಂಬುದು ಮರೆತದ್ದಕ್ಕೆ ನಾವು ಆರ್ತರಾಗಿದ್ದೇವೆ.
ಯಾವಾಗ ನಮ್ಮ ಆರತಿ ಹೋಗುತ್ತೆ, ಇವರೆಲ್ಲರೂ ಪುಷ್ಪಗಳಂತೆ ನಮ್ಮ ಸುತ್ತೂ ಇರುವವರ ಚರ್ಯ. ಅದು ನಮಗೆ ಬೇಕಾಗಿಲ್ಲ, ಅದರೊಳಗೆ ಭಗವಂತನ ಚರ್ಯ ಮಕರಂದದಂತಿದೆ, ಅದನ್ನು ಹೀರಿಬಿಟ್ರೆ ಸಾಕು. ಇದು ಹೇಳಲಿಕ್ಕೆ ಸುಲಭ, ಮಾಡಲಿಕ್ಕೂ ಗುರುಗಳ ಅನುಗ್ರಹ ಇದ್ರೆ ಸುಲಭ. ಹೇಗೆ ಯಾರು ಯಾರು ನಮಗೆ ಆ ಅನುಕೂಲವಾಗಿ ಅಭಿಮಾನ ಪಡ್ತಾ ಇದ್ದಾರೋ ಅಲ್ಲೆಲ್ಲ ಆ ಕ್ಷಣದಲ್ಲೇ ಸ್ವಾಮಿ ನೀನಿದ್ದು ಈ ಅಧಿಷ್ಠಾನದಲ್ಲ ಅಭಿಮಾನ ತೋರಿಸ್ತಾ ಇದ್ದೀಯ, ನಮೋ ನಮಃ. ಯಾವ ಕ್ಷಣಕ್ಕಾದರೂ ಇವರ ಕರ್ಮ ನಮ್ಮ ಕರ್ಮ ನೆಪ ಮಾಡಿ ಮೂಗು ಮುರಿಯುವಂತೆ ಮಾಡಬಹುದು ನೀನು? ಯಾವ ಕ್ಷಣದಲ್ಲಿ ಯಾರು ಪಲ್ಟಿ ಹೊಡಿತಾರೋ, ಯಾವ ಕ್ಷಣದಲ್ಲಿ ಯಾರು ದೂರ ಆಗ್ತಾರೋ, ಯಾವ ಕ್ಷಣದಲ್ಲಿ ಯಾರು ಹತ್ತಿರ ಆಗ್ತಾರೋ, ಅಪಾಯ ಹಲ್ಲು ಕಡಿತಾರೆ ನಮಗೆ, ಏನು ಶತ್ರುಗಳು ಅಂದ್ಕೊಂಡವರು ಏನು ಬಹಳ ಗಳಸ್ಯ ಕಂಡಸ್ಯ ಅಂತ ಆಗಿ ತಲೆ ಮೇಲೆ ಅಮೃತ ಸುರಿತಾ ಇರ್ತಾರೆ, ಅದಕ್ಕೆ ಅಂತಾರೆ. ಆ ಪ್ರಹ್ಲಾದರಾದರು ಇದೇ ಉಪದೇಶ ಕೊಡ್ತಾರೆ, ಇವರು ಶತ್ರು ಅವರು ಮಿತ್ರ ಇವರು ಉದಾಸೀನ ಅಂತ ನಿಮ್ ಪಾಠ ಏನ್ ತಿಪ್ಪೆ ಹಾಕ್ಲಿಕ್ಕ? ಒಳಗಿದ್ದ ಸ್ವಾಮಿ ಯಾರನ್ನ ಯಾವಾಗ ಶತ್ರು ಮಾಡ್ತಾನೋ ಮಿತ್ರ ಮಾಡ್ತಾನೋ ಅಂತ ಕಾಲಕ್ಕೆ ಇವರೇ ಶತ್ರು ಇವರೇ ಮಿತ್ರ ಅಂತ ಫಿಕ್ಸ್ ಯಾಕೆ ಮಾಡ್ತೀರಪ್ಪ ನೀವು, ಶಾಸ್ತ್ರ ಯಾಕೆ ತಿಪ್ಪೆ ಹಾಕ್ಲಿಕ್ಕ ಅಂತ ಕೇಳ್ತಾರೆ. ದೈವಂ ವಿಪತ್ ಸಂಪತ್ ಪದಂ, ಸರಿ ಈ ರೀತಿಯಾಗಿ ಹೇಳತ್ತ, ಸವಿಶ್ವ ಜನ್ಮ ಸ್ಥಿತಿ ಸಮ್ಯಮಾರ್ಥೆ ಕೃತ ಅವತಾರ ಪ್ರಗೃಹೀತ ಶಕ್ತಿ ಚಕಾರ ಕರಣ್ಯಾಣಿ ಅತಿ ಪುರುಷಾಣಿ ಯಾನೀಶ್ವರ ಕೀರ್ತಯ ತಾನಿ ಮಹ್ಯಂ. ಭಗವಂತ ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಆದ ಮೇಲೆ ಸಂಹಾರ ಮಾಡಲಿಕ್ಕಾಗಿ ಅವತಾರಗಳನ್ನು ಮಾಡಿ ಪ್ರಗೃಹೀತ ಶಕ್ತಿ ತನ್ನ ಶಕ್ತಿಯನ್ನು ಸ್ವೀಕಾರ ಮಾಡುತ್ತಾನೆ. ಆ ಶಕ್ತಿಯನ್ನು ಸ್ವೀಕಾರ ಮಾಡಿ ಅತಿಪುರುಷಾಣಿ ಕರ್ಮಾಣಿ ಚಕಾರ, ಅಂದರೆ ಮನುಷ್ಯರಿಗೆ ಸಾಧ್ಯವಿಲ್ಲದ ಕರ್ಮಗಳನ್ನು ತಾನು ಮಾಡಿ ತೋರಿಸಿದ ಅಂಥವದೆಲ್ಲವನ್ನ ನನಗೆ ಚೆನ್ನಾಗಿ ತಿಳಿಸಿಕೊಡಿ. ಪ್ರಶ್ನೆಯೇ ಇಷ್ಟು ದೊಡ್ಡದೆ, ಪ್ರಶ್ನೆಯೇ ಇಷ್ಟು ದೊಡ್ಡದಿದ್ರೆ ಪ್ರಶ್ನೆ ಮಾಡುವವರ ನಾಲೆಡ್ಜ್ ಎಷ್ಟು ಅಂತ ಗೊತ್ತಾಯ್ತು. ಪ್ರಶ್ನೆ ಮಾಡುವುದರಲ್ಲೇ ಕೂತವರ ನಾಲೆಡ್ಜ್ ಎಷ್ಟು ಅಂತ ಗೊತ್ತಾಗುತ್ತೆ, ಅದರ ಮೇಲೆ ಹೇಳುವವರಿಗೆ ಎಷ್ಟು ಹೇಳಬೇಕು ಅಂತ ಅರ್ಥ ಆಗಿಬಿಡುತ್ತೆ. ಎಲ್ಲರೂ ಸೈಲೆಂಟ್ ಆಗಿ ಕೂತ್ಬಿಟ್ಟಿದ್ರೆ ಯಾರ ನಾಲೆಡ್ಜ್ ಎಷ್ಟೊಂದು ಗೊತ್ತಿರದೆ ಏನ್ ಹೇಳಬೇಕು ಹೇಗೆ ಹೇಳಬೇಕು ಗೊತ್ತಾಗಲ್ಲ. ಸ್ವಲ್ಪ ಹೆಚ್ಚು ಹೇಳಿದ್ರೆ ಕಷ್ಟ ಆಗುತ್ತೆ, ಕಡಿಮೆ ಹೇಳಿದ್ರೆ ಕಷ್ಟ ಆಗುತ್ತೆ. ಕಡಿಮೆ ಹೇಳಿದ್ರಣ ಅಯ್ಯೋ ಏನು ರುಚಿ ಇಲ್ಲ ಹೇಳಿದ್ದೆ ಹೇಳ್ತಾರೆ ಅಂತಾರೆ. ಸ್ವಲ್ಪ ಜಾಸ್ತಿ ಮಾಮೂಲ ಹೇಳಿದ್ರಣ ಅಪ್ಪ ಬಹಳ ಡೀಪ್ ಆಗಿ ಹೋಗ್ತಾರಪ್ಪ ಇವರು ಅರ್ಥವೇ ಆಗಲ್ಲ ಅಂತಾರೆ. ಏನ್ ಮಾಡ್ಬೇಕು ಅರ್ಥ ಆಗಲ್ಲ, ಅವ್ರಿಗೆ ಏನ್ ಹೇಳಿದ್ರೆ ಅರ್ಥ ಆಗುತ್ತೆ ನಮಗೆಲ್ಲ ಅರ್ಥ ಆಗುತ್ತೆ ಅಲ್ವಾ. ನಿನ್ನೆ ಒಬ್ರು ಸಿಕ್ಕಿದ್ರು ಒಂದು ಕಡೆ ಊಟಕ್ಕೆ ಹೋಗಿದ್ದೆ, ಊಟಕ್ಕೆ ಹೋದಾಗ ಅವರು ಸಿಕ್ಕು ಹೇಳ್ತಾ ಇದ್ದಾರೆ, ಯೂಟ್ಯೂಬ್ ಅಲ್ಲಿ ಎಲ್ಲಾ ಪ್ರವಚನ ಕೇಳ್ತಾ ಇರ್ತೀರಿ, ನಿಮ್ದು ಕೇಳ್ತೀನಿ, ತುಂಬಾ ಡೀಪ್ ಆಗಿ ಹೋಗ್ತಾ ಇರ್ತೀರಿ, ಮುಂದೆ ಅರ್ಥವೇ ಆಗಲ್ಲ. ಇದೇ ಮಾತು ಡೈರೆಕ್ಟ್ ಆಗಿ ಹೇಳಿದ್ರು ನಂಗೆ, ಅದು ತುಂಬಾ ಚೆನ್ನಾಗಿರುತ್ತೆ ಅಲ್ಲ, ಅರ್ಥ ಆಗದಿದ್ದ ಕಲರ್ ಚೆನ್ನಾಗಿರುತ್ತೆ ಹೇಗೆ ಗೊತ್ತಾಯ್ತಯ್ಯ, ತುಂಬಾ ಡೀಪ್ ಆಗಿರುತ್ತೆ, ಸಾಮಾನ್ಯ ಜನಕ್ಕೆ ನಿಮ್ ಪ್ರವಚನ ಎಟಕಲ್ಲ ಅಂದ್ರು. ಅಯ್ಯೋ ರಾಮನ ಸಾಮಾನ್ಯ ಜನ ಕೆಟಕ್ಲಿಕ್ಕಾಗೆ ಹೇಳ್ತಾ ಇದ್ದೀನಯ್ಯ, ಸಾಮಾನ್ಯ ಜನ ಕೆಟಕ್ತಾ ಇಲ್ಲ ಅಂತ ಸರ್ಟಿಫಿಕೇಟೇ ಕೊಟ್ರಲ್ಲ ಅಂದೆ. ಇಲ್ಲ ಇಲ್ಲ ಅದು ನಾಲ್ಕೈದು ಸಲ ನಿಮ್ದು ಕೇಳಿದ್ರೆ ಅವಾಗ ಚೂರು ಟಚ್ ಬರುತ್ತೆ, ಇಲ್ಲದಿದ್ರೆ ನಿಮ್ಮ ಪ್ರವಚನದಲ್ಲಿ ಆಸಕ್ತಿ ಬರೋದು ಬಹಳ ಕಷ್ಟ. ಯಾಕೆಂದ್ರೆ ಬಹಳ ಆಳವಾಗಿ ಹೋಗ್ತಾ ಇರ್ತೀರ, ಕಥೆ ಬರೋದೇ ಇಲ್ಲ, ಒಂದು ಜೋಕು ಇರಲ್ಲ ಅಂದ್ರು. ಹೌದಪ್ಪ ನನ್ನ ಜೋಕ್ ಇದಲ್ಲ, ಯಾಕೆ ನಾವು ಬದುಕಿರೋದು ದೊಡ್ಡ ಜೋಕ್ ಆಗಿದೆ, ಮತ್ತೆ ಇನ್ನ ಜೋಕ್ ಯಾಕೆ ಅಂತ ಹೇಳಿದೆ ನಾನು. ಸರಿ, ಸಯೇವಂ ಭಗವಾನ್ ಪೃಷ್ಟ ಕ್ಷತ್ರ ಕೌಶಾರವಿರ್ ಮುನಿ ಪುಂಸಾಂ ನಿಶ್ಚೇಯಸಾರ್ಥಾಯ ತಮಾಹ ಬಹುಮಾನ ಎಂ. ಆ ಪ್ರಶ್ನೆಗಳನ್ನು ಕೇಳಿದಕ್ಕೊಳ್ಳೆ ಆನಂದ ಆಯಿತಂತೆ ಯಾರಿಗೆ ಮೈತ್ರಿಯರಿಗೆ. ಹಾ ಬಹಳ ಚೆನ್ನಾಗಿ ಹೇಳಿದ್ರಪ್ಪ, ಆದ್ದರಿಂದ ನೀವು ಕೇಳಿದ್ದನ್ನ ನಾನು ಹೇಳೋದು ಸುಮ್ಮನೆ ನಮ್ಮಿಬ್ಬರಲ್ಲ, ರೆಕಾರ್ಡ್ ಆಗ್ತಾ ಇದೆ, ವೇದವ್ಯಾಸರು ಎಲ್ಲ ರೆಕಾರ್ಡ್ ಮಾಡ್ತಾ ಇದೆ ನಾವೆಲ್ಲ ಮಾತಾಡೋದು. ನಿಮಗೆ ನಾನು ಹೇಳೋದು ಜಗತ್ತಿಗೆ ಒಳ್ಳೇದಾಗುತ್ತೆ, ಆದ್ದರಿಂದ ಹೇಳಿಬಿಡುತ್ತೆ. ಅವಾಗ ಮೈತ್ರಿ ಹೇಳ್ತಾ ಇದ್ದಾರೆ, ಸಾಧು ಪೃಷ್ಟಂ ತಯಾ ಸಾಧೋ, ಒಳ್ಳೆ ಮಾತು ಕೇಳಿದೀಯಾ ಸಾಧುವೆ, ಲೋಕಾನ್ ಸಾಧು ಅನುಗ್ರಹತ. ಇಲ್ಲಿ ಚೆನ್ನಾಗಿ ಹೇಳ್ತಾ ಇದ್ದಾರೆ, ಅಂದರೆ ಪ್ರಶ್ನೆ ಮಾಡಿದರಲ್ಲ, ಪ್ರಶ್ನೆ ಮಾಡಿದ ವಿದುರನಿಗೆ ಗೊತ್ತಿತ್ತೋ ಇಲ್ಲವೋ ಸಬ್ಜೆಕ್ಟ್ ಅಂತ, ಗೊತ್ತಿತ್ತು, ಚೆನ್ನಾಗಿ ಗೊತ್ತಿತ್ತು, ಅದಕ್ಕೆ ಇಷ್ಟು ದೊಡ್ಡ ಪ್ರಶ್ನೆಗಳು ಹಾಕಿದ್ದು. ಮತ್ತೆ ಗೊತ್ತಿದ್ದವ್ರು ಯಾಕೆ ಕೇಳಿದರು ಅಂದ್ರೆ ಹೇಳ್ತಾರೆ, ಲೋಕಾನ್ ಸಾಧು ಅನುಗ್ರಹತ,
ಆ ಪ್ರಶ್ನೆ ಮಾಡಿದರೆ ಹೇಳಿದಾಗ ಮಿಕ್ಕವರು ಉದ್ಧಾರ ಆಗ್ತಾರೆ ಅಂತ ಪ್ರಶ್ನೆ ಮಾಡ್ತಾರೆ. ಹಾಗಾದರೆ ವಿಷಯ ತಿಳ್ಕೊಳ್ಳಿಕ್ಕೆ ಕೇಳೋದೊಂದು, ತಿಳಿದ ಮೇಲೂ ಕೂಡ ಕೇಳೋದೊಂದು ಅಂತ. ಅಲ್ಲಿ ಎರಡು, ಯಾರ ಬಾಯಿಯಿಂದ ಏನೇನು ವಿಶೇಷ ಬರುತ್ತೋ ಅದು ತಿಳಿಯಬೇಕಂತ ಕೇಳೋದೊಂದು, ಎಲ್ಲಾ ಗೊತ್ತಿದೆ ಇವರಲ್ಲಿ ನನಗೆ ಬೇಕಾಗಿದ್ದಿಲ್ಲ ಅಂದ್ರೂ ಕೂಡ ಮಿಕ್ಕವರಿಗೆ ಬೇಕಾದಿರುತ್ತಲ್ಲ ಅವರ ಬಾಯಿಯಿಂದ ಹೇಳಿಸೋಣ ಎಂಬ ಪ್ರಯತ್ನ ಅಲ್ಲಿರುತ್ತೆ. ಅದನ್ನು ಮಾಡುತ್ತಾ ಇರ್ತಾರೆ ಮಹಾನುಭಾವರು. ಕೀರ್ತಿಂ ವಿತನ್ವತ ಲೋಕೆ ಆತ್ಮನೋ ಅಧೋಕ್ಷಜಾತ್ಮನಃ ಅಂದ್ರು. ಅಂದರೆ ಅಧೋಕ್ಷಜನು ಹೌದು, ಆತ್ಮನೂ ಹೌದು, ನಮ್ಮ ಸ್ವಾಮಿ ಹೌದು. ಅಂಥ ಭಗವಂತನ ಕೀರ್ತಿಯನ್ನ ಲೋಕದಲ್ಲಿ ನೀನು ವಿಶೇಷವಾಗಿ ವಿಸ್ತಾರ ಆಗಬೇಕು ಅಂತ ನೀನು ಕೇಳತಾ ಇದೀಯ. ನೈತ ಚಿತ್ರಂ ತ್ವಯಿ ಕ್ಷತ್ತಃ ಬಾದರಾಯಣ ವೀರ್ಯಜೆ ಗೃಹೀತೋ ಅನನ್ಯ ಭಾವೇನ ಯತ್ವಯ ಹರಿವಿಶ್ವರ. ಅಯ್ಯ, ನೀನು ಸಾಮಾನ್ಯನಲ್ಲ, ವೇದವ್ಯಾಸರ ಮಗ, ವೇದವ್ಯಾಸರ ಮಗ ವಿದುರ ಅಲ್ವಾ? ಹೌದು, ಅದೇ ಹೇಳ್ತಾ ಇದ್ದಾರೆ. ಬಾದರಾಯಣ ವೀರ್ಯಜೆ, ಬಾದರಾಯಣನ ವೀರ್ಯದಿಂದ ಹುಟ್ಟಿ ಬಂದವ. ಆವಾಗ ಮತ್ತು ದೊಡ್ಡ ಪ್ರಶ್ನೆ ಅಲ್ಲ ಅಲ್ವೇ? ಬಾದರಾಯಣನ ವೀರ್ಯ ಇವರ ತಾಯಿಯೊಳಗೆ ಹೋಗಿ ಹೊರಗೆ ಬಂದ್ರೆ ಏನಾಯ್ತದು? ವಿದುರ ಆಗಿದ್ದು ಅಲ್ಲ ಅಂದ್ರು. ಅಂದ್ರೆ ಸಾಮಾನ್ಯವಾಗಿ ಪುರುಷನಿಂದ ವೀರ್ಯ ಸ್ತ್ರೀ ಒಳಗೆ ಹೋಗಿ ಅದೇ ಕೂಸಾಗಿ ಬರುತ್ತೆ. ಇಲ್ಲಿ ವೇದವ್ಯಾಸ ದೇವರ ವೀರ್ಯ, ವೇದವ್ಯಾಸ ದೇವರು ಇಬ್ಬರು ಒಂದೇ. ಹಾಗಾದ್ರೆ ಹೊರಗೆ ಬಂದ ಕೂಸು ಈಜಿಕೊಳ್ ಟು ವೇದವ್ಯಾಸ ದೇವರು ಅಂತಾಗುತ್ತೆ. ಅದಕ್ಕೆ ಹೇಳ್ತಾರೆ ವೇದವ್ಯಾಸರ ವೀರ್ಯಜೆ ಅಂದ್ರೆ ಆಕೆ ಒಳಗೆ ವಿಶೇಷವಾಗಿ ಮಗು ಬರುವಂತೆ ಒಂದು ರೂಪದಿಂದ ಪ್ರವೇಶ ಮಾಡಿ ಮಗುವನ್ನ ಹೊರಗೆ ಹಾಕಿದವರು ವೇದವ್ಯಾಸ ದೇವರು ಅಷ್ಟೇ. ಎಲ್ಲರಂತೆ ವೀರ್ಯವನ್ನಿಟ್ಟವರಲ್ಲ ಇವರ ವೀರ್ಯ ಅಂದ್ರೆ ಇವರೇ ವೇದವ್ಯಾಸ ದೇವರೇ. ಆದ್ದರಿಂದ ಹಾಗಲ್ಲ, ಹಾಗರ್ಥ ಮಾಡಿಕೋಬಾರದು ಅಂತ ಹೇಳ್ತಾ ಇದ್ದಾರೆ. ಗೃಹೀತ ಅನನ್ಯ ಭಾವೇನ ಯತ್ವಯ ಹರಿರೀಶ್ವರ. ಭಗವಂತ, ನೀನು ಭಗವಂತನನ್ನ ಸ್ವೀಕಾರ ಮಾಡಿದ್ಯಾ? ಹೇಗೆ ಸ್ವೀಕಾರ ಮಾಡಿದ್ಯಾ ಅಂದ್ರೆ ಅನನ್ಯ ಭಾವೇನ, ಶ್ರೀಹರಿಯನ್ನ ಬಿಟ್ಟರೆ ಬೇರೆ ಗತಿ ಇಲ್ಲ ಅಂತ ಸ್ವೀಕಾರ ಮಾಡಿದ್ಯಲ್ವಾ? ಇನ್ನ ಮುಂದೆ ಹೇಳ್ತಾರೆ, ನೀನ್ ಯಾರು ಗೊತ್ತ? ಸ್ವರೂಪ ಹೇಳೋದು ಎಂಬುದಲ್ಲಿ ಶುರುವಾಯ್ತೇನು. ಮಾಂಡವ್ಯ ಶಾಪಾತ್ ಭಗವಾನ್ ಪ್ರಜಾ ಸಂಯಮನೋ ಯಮಃ ಭ್ರಾತು ಕ್ಷೇತ್ರೇ ಭುಜಿಷ್ಯಾಯಾಂ ಜಾತಃ ಸತ್ಯವತಿ ಸುತಾತ್. ಮಾಂಡವ್ಯರ ಶಾಪದಿಂದ ಯಮಧರ್ಮರ ಪ್ರಜಾಸಂಯಮನೋ ಯಮಃ ಭಗವಾನ್ ಭ್ರಾತು ಕ್ಷೇತ್ರೇ ಭುಜಿಷ್ಯಾಯಾಂ ಜಾತಃ ಸತ್ಯವತಿ ಸುತಾತ್. ಭುಜಿಷ್ಯ ಅಂದ್ರೆ ದಾಸಿ, ದಾಸಿಯಲ್ಲಿ ಬಂದದ್ದು, ದಾಸಿಯಲ್ಲಿ ಬಂದದ್ದು. ಅವರ ಪ್ರಶ್ನೆ ವಿದುರನಿಗೆ ತಾವ್ಯಾರು ಅಂತ ಗೊತ್ತಿಲ್ವಾ ಅಂತಾರೆ. ಅವ್ರಿಗೆ ಗೊತ್ತಿತ್ತು, ಗೊತ್ತಿದ್ದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಮಿಕ್ಕವ್ರಿಗೆ ಗೊತ್ತಾಗ್ಲಿ ಅಂತ ಇವ್ರು ಹೇಳ್ತಾ ಇದ್ದಾರೆ. ವಿದುರನನ್ನ ಇಷ್ಟು ಹೊಗಳಿದ್ರಲ್ಲ, ವೇದವ್ಯಾಸ ದೇವರ ಮಕ್ಕಳು ಅಂತ ಹೇಳಿದ್ರಲ್ಲ, ಅಂತ ಯಾರಾಗಿರ್ಬೇಕಿದು ಅಂತ ಜಗತ್ತಿಗೆ ಸಂಶಯ ಬಂದ್ರೆ ನೀನಿಂಥವ ಅಂತ ಹೇಳಿದಾಗ, ನೀನಿಂಥವ ಅಂತ ಹೇಳಿದಾಗ ಅಲ್ಲಿ ವೇದವ್ಯಾಸ ದೇವರ ಮಗನಾದವರು ಯಾರು ಅಂತ ಮಿಕ್ಕವರ ಸಂಶಯ ಪರಿಹಾರ ಮಾಡಿದ್ದಾಯ್ತು. ಅವರಿಗೆ ಮೊದಲೇ ಗೊತ್ತು. ಯಾರಿಗೆ? ವಿದುರನಿಗೆ ಮೊದಲೇ ಗೊತ್ತು. ಹೌದಾ ಅಲ್ಲವಾ ಅಂತ ಹೇಳಿದರೆ ಕೊನೆಯಲ್ಲಿ, ಕೊನೆಯಲ್ಲಿ ಧರ್ಮರಾಜ ವಿದುರ ಹೊರಟೋಗ್ತಾನೆ ವಾನಪ್ರಸ್ಥಾಶ್ರಮಕ್ಕೆ. ವಿದುರ ಎಲ್ಲಿದ್ದಾನೆ ಅಂತ ಚಾರರನ್ನು ಕಳಿಸಿದರೆ ಎಲ್ಲೋ ಒಂದು ಕಡೆ ಅರಣ್ಯದಲ್ಲಿದ್ದಾರೆ ಅಂತ ಗೊತ್ತಾಗುತ್ತೆ. ಅಲ್ಲಿಗೆ ಒಬ್ಬನೇ ಹೋಗಿಬಿಡುತ್ತಾನೆ ಧರ್ಮರಾಜ. ಹೋದಾಗ ಕಾಣಿಸ್ತಾರೆ ದೂರ ಎಲ್ಲೋ ಕಾಡಲ್ಲಿ ಓಡುತ್ತಾ ಇದ್ರೆ ಏನು ಎಲುಬಿನ ಗೂಡಾಗಿ ಬಿಟ್ಟಿದ್ದಾರೆ, ಎಲ್ಲ ಬಿಟ್ಟಿದ್ದಾರೆ. ಅಂಥವ್ರು ನೋಡಿದ ಕೂಡಲೇ ಅವರು ಇವರನ್ನು ನೋಡಿದ ಕೂಡಲೇ ಧರ್ಮರಾಜ ನೋಡಿದ ಕೂಡಲೇ ಓಡ್ಲಿಕ್ಕೆ ಶುರು ಮಾಡ್ತಾರೆ. ಜನ ಎಲ್ಲ ಇದ್ರಲ್ಲಿ ಅಲ್ಲಲ್ಲಿ ಅದಕ್ಕೆ ಓಡ್ಲಿಕ್ಕೆ ಶುರು ಮಾಡ್ತಾರೆ. ಇವರು ಓಡ್ಲಿಕ್ಕೆ ಶುರು ಮಾಡ್ತಾರೆ, ಒಂದು ಕಡೆ ಹೋಗಿ ನಿಂತು ಬಿಡ್ತಾರ ಇವರು ನಿಂತಾರೆ. ಅವಾಗ ಅವರನ್ನೇ ನೋಡತಾ
ವಿಶೇಷವಾಗಿ ಹತ್ತಿರ ಬಂದು ಆಲಿಂಗನ ಮಾಡಿಕೊಳ್ತಾರೆ. ಅವರೊಳಗಿಂದ ಜ್ಯೋತಿ ಇವರಲ್ಲಿ ಬಂದು ಸೇರುತ್ತೆ. ತಾವು ಯಾರು ಅಂತ ಗೊತ್ತು, ಧರ್ಮರಾಜ ಯಾರು ಅಂತ ಗೊತ್ತು, ಗೊತ್ತಿದ್ದು ಗೊತ್ತಿಲ್ಲದಂತೆ ನಾಟಕ ಆಡಿದ್ರು. ಗೊತ್ತಿದ್ದು ಗೊತ್ತಿಲ್ಲದಂತೆ ನಾಟಕ ಆಡಿದ್ರು. ಅವಾಗ ಧರ್ಮರಾಜ ಅವರ ಶರೀರಕ್ಕೆ ದಹನ ಸಂಸ್ಕಾರ ಮಾಡಲಿಕ್ಕೆ ಹೋದಾಗ ಆಕಾಶವಾಣಿ ಆಗುತ್ತೆ. ಇದೆಲ್ಲ ಭಾರತದಲ್ಲಿ ಬರುತ್ತೆ. ಆಕಾಶವಾಣಿ ಆಗುತ್ತೆ, ಅವರು ಸನ್ಯಾಸ ಧರ್ಮವನ್ನು ಸ್ವೀಕಾರ ಮಾಡಿದ್ದಾರೆ, ಆದ ಕಾರಣ ಅವರ ಶರೀರ ದಹನ ಮಾಡಬಾರದು ಅಂದಾಗ ಆ ಶರೀರವನ್ನ ಭೂಸ್ಥಾಪನ ಮಾಡಿ ಹೊರಟು ಹೋಗ್ತಾರೆ ಧರ್ಮರಾಜ. ಇಷ್ಟೆಲ್ಲ ವಿದುರನ ಕುರಿತು ಅಪರೂಪದ ಸಂಗ್ರಹ. ಒಟ್ಟಾರೆ ಇಲ್ಲೊಂದು ಉತ್ತರ ಸಿಗುತ್ತೆ ಒಂದು ಪ್ರಶ್ನೆಗಳಿಗೆ. ಸಾಮಾನ್ಯ ಈ ಜ್ಞಾನಿಗಳ ಪರಂಪರಾದಲ್ಲಿ ತಾವು ಯಾರು ಅಂತ ಗೊತ್ತಾದರೆ ಇನ್ನವರು ಇರಲ್ಲ ಎಂಬುದು ಸಾಮಾನ್ಯದ ಚಾಲ್ತಿ. ಇಲ್ಲಿ ನೀವಿಂಥವರು ಅಂತ ಡೈರೆಕ್ಟ್ ಆಗೇ ಹೇಳಿದ್ರು ಕೂಡ ವಿದುರ ಇದ್ದ, ಇದ್ದು ಮೈತ್ರೇಯರಿಂದ ಉಪದೇಶವನ್ನ ಪಡೆದ ಮೇಲೆ ತಿರುಗಾ ಬರ್ತಾರೆ ಎಲ್ಲಿಗೆ, ಹಸ್ತಿನಾಪುರಕ್ಕೆ ಬಂದು ತುಂಬಾ ಕಾಲ ಧರ್ಮರಾಜನಿಗೆ ಸೇವೆಯನ್ನು ಮಾಡುತ್ತಾರೆ ಮಂತ್ರಿಯಾಗಿ. ಮತ್ತೆ ಸ್ವರೂಪ ಎದುರಿಗಿದ್ದವರಿಗೆ ಗೊತ್ತಾಗಿ ಬಿಟ್ರೆ, ಅವರು ಹೇಳಿಬಿಟ್ರೆ ಇನ್ನು ನಾವು ಹೊರಟೋಗ್ಬೇಕಾಗುತ್ತೆ ಎಂಬ ನಿಯಮ ಇಲ್ಲಿ ಕಾಣಲ್ಲ. ಸಾಮಾನ್ಯ ನಿಯಮ ಹೌದು, ಕೆಲವು ಕಡೆ ಆ ನಿಯಮ ನಾವು ನೋಡುತ್ತಾ ಇದ್ದೇವೆ. ಯಾಕಂದ್ರೆ ನಮ್ಮ ಇನ್ನೊಬ್ಬರು ವಾಯಿ ಆಚಾರ್ಯರು ತಮ್ಮ ಸ್ವರೂಪವನ್ನ ಒಬ್ಬರು ಹೇಳಿದಾಗ ಏನು ನಾನು ಹೊರಡತೇನಪ್ಪ ಹೊರಗೆ ಹಾಕ್ಬಿಟ್ಟಿದ್ದೀಯಾ ಅಂತ ಹೇಳಿದ್ರು ಅಂತ ಅವರ ಚರಿತ್ರೆಯಲ್ಲಿ ಬರುತ್ತೆ. ಅದು ಸಾಮಾನ್ಯ ನಿಯಮ. ಕೆಲವು ವಿಶೇಷ ನಿಯಮಗಳಿಂದ ಕೆಲವೊಮ್ಮೆ ಹೊರಗೆ ಬಿದ್ದರೂ ಕೂಡ ಇನ್ನೂ ಇರಬೇಕು ಅಂತ ಭಗವಂತನ ಸಂಕಲ್ಪ ಇದ್ರೆ ಹಾಗಿರ್ಲಿಕ್ಕಾಗುತ್ತೆ ಎಂಬುದು ಭಾಗವತದಲ್ಲೇ ನಮಗೆ ಕಾಣಿಸ್ತಾ ಇರುವಂತಹ ವಿಶೇಷ. ಅಲ್ಲಲ್ಲ, ಹಾಗಲ್ಲ. ಇಲ್ಲಿ ಸಬ್ಜೆಕ್ಟ್ ಎಲ್ಲಿ ಅಂದ್ರೆ ಜನ ದುರ್ಬಳಕೆ ಮಾಡಲ್ಲ. ಯಾಕೆ ಅಂದ್ರೆ ಜನಕ್ಕೆ ನಂಬಿಕೆ ಬರಲ್ಲ. ಜನ ದುರ್ಬಳಕೆ ಯಾವಾಗ ಮಾಡಬೇಕು ಅಂದ್ರೆ, ಇವಾಗ ಇನ್ನಿನ ಪಕ್ಕದಲ್ಲಿ ಮನೆಯವರು ಇದ್ದಾರೆ, ಅವ್ರು ಯಾರು ದೇವತೆಗಳು ಅಂತ ಯಾರಿಗೂ ಸೂಚನೆ ಆಯ್ತು, ಅವ್ರು ಬಂದು ನಿಮ್ಗೆ ಹೇಳು ನೀವು ನಂಬ್ತೀರಾ? ಕಲಿಕಾಲದಲ್ಲಿ ದೇವತೆಗಳು ಭೂಮಿಗೆ ಬಂದಾರೆ ಎಂಬ ವಿಷಯ ಏನಾದರೂ ಸರಿ ಪಕ್ಕದವರು ಹೇಳಿದರೆ ಅದನ್ನ ಹೀಯಾಳಿಸಿ ನಕ್ಕು ಅದನ್ನು ಇದು ಮಾಡೋದಷ್ಟೇ ಹೊರತು ನಂಬೋರೇ ಇರಲ್ಲ. ಇನ್ನು ದುರ್ಬಳಕೆಯಲ್ಲಿ ಬಂತದನ್ನ ಅವ್ರ ಹತ್ರ ಹೋಗಿ ಇದು ಕೊಡಿ ಅದು ಕೊಡಿ ಅಂತ ಕೇಳೋ ಪ್ರಸಕ್ತಿಯೇ ಇಲ್ಲ. ಇನ್ನ ಏನು ಮಾಡುತ್ತಾರೆ, ಟೀಕಾ ಟಿಪ್ಪಣಿ ಮಾಡ್ತಾ ಇರ್ತಾರೆ. ಏನಂತ ಅಂದ್ರೆ, ಏ ಇವಾಗ ಸ್ವರ್ಗಲೋಕ ಎಲ್ಲ ಖಾಲಿಯಾಗಿದೆಯಪ್ಪ, ಸ್ವರ್ಗಲೋಕದಲ್ಲಿ ಇರೋರೆಲ್ಲ ನಮ್ ಬೆಂಗಳೂರಲ್ಲಿ ಚಾಮರಾಜಪೇಟೆಯಲ್ಲಿ ಒಬ್ಬರು ಅವರಲ್ಲಿ ಒಬ್ಬರು ಇಲ್ಲೊಬ್ಬರು ಎಲ್ಲ ಬಂದ್ಬಿಟ್ಟಿದ್ದಾರೆ, ಇಡೀ ಬೆಂಗಳೂರೆಲ್ಲ ದೇವತೆಗಳು ತಿರುಗಾಡ್ತಿದ್ದಾರೆ, ಸ್ವರ್ಗಲೋಕ ಎಲ್ಲ ಖಾಲಿಯಾಗಿ ಕೂತಿದೆ ಅಂತ ಕಾಮೆಂಟ್ ಮಾಡೋರು ತುಂಬಾ ಜನ ಇದ್ದಾರೆ. ಭಗವಂತ ಈ ನಾಟಕ ಆಡಿಸ್ತಾ ಇರ್ತಾನೆ, ಅವರಲ್ಲಿ ಆಡಿಸ್ತಾನೆ, ಇವರಲ್ಲೂ ಆಡಿಸ್ತಾನೆ, ಎಲ್ಲವನ್ನ ಮಾಡುತ್ತಾನೆ. ಏನು ಹೇಗೆ ಮಾಡಬೇಕು ಮಾಡ್ತಾರೆ. ಎಲ್ಲಿ ದೃಷ್ಟಿ ಇಲ್ಲಿ ಬಂತು ಅಂದರೆ, ಸ್ವರೂಪ ಎದುರಿ ಇದ್ದವರಿಗೆ ಗೊತ್ತಾದರೆ ಇವರು ಇರ್ತಾರಾ ಇಲ್ವಾ ಅಂತ ಪ್ರಶ್ನೆ ಬಂದರೆ ಅದಕ್ಕೆ ಅಪವಾದವಿದೆ ಎಂಬುದನ್ನು ಇಲ್ಲಿ ಚೆನ್ನಾಗಿ ತಿಳಿಸಿಕೊಟ್ಟು, ತದನಂತರ ಭವಾನ್ ಭಗವತೋ ನಿತ್ಯಂ ಸಮ್ಮತಃ ಸಾನುಗಸ್ಯ ಹಿ ಜ್ಞಾನೋಪದೇಶಾಯ ಚ ಮಾಂ ಆದಿಶದ್ ಭಗವಾನ್ ವರಜನ್. ಅಯ್ಯ, ನೀನು ಭಗವತಃ ಭವಾನ್ ನಿತ್ಯಂ ಸಮ್ಮತಃ, ದೇವರು ಒಪ್ಪಿದ ವ್ಯಕ್ತಿ ನೀನು, ದೇವರಿಗೆ ಸಮ್ಮತನಾದವ ನೀನು, ಅದಕ್ಕೆ ನಿನಗೆ ಜ್ಞಾನೋಪದೇಶ ಕೊಡಬೇಕು ಅಂತ ದೇವ ನನಗಾಜ್ಞೆ ಮಾಡಿದನಯ್ಯ. ಅಂದ್ರೆ ನೀನು ಎಷ್ಟು ಬೇಕಾದವನಾಗಿರ್ಬೇಕು ದೇವರಿಗೆ. ಅಥದೇ ಭಗವಲ್ಲೀಲಾ ಯೋಗ ಮಾಯೋಗ ಬ್ರಹ್ಮಿತಾ ವಿಶ್ವಸ್ಥಿತಿ ಉದ್ಭವಾಂತಾರ್ಥ ವರ್ಣಯಾಮಿ ಆನುಪೂರ್ವಶಃ, ನಿನಗಾಗಿ ಭಗವಂತನ ಲೀಲೆಗಳನ್ನು ನಾನು ಹೇಳುತ್ತೇನೆ. ಎಂಥದ್ದು ಯೋಗ ಮಾಯೆಯಿಂದ ಕೂಡಿಕೊಂಡದ್ದು, ಎಂಥದ್ದು ವಿಶ್ವಸ್ಥಿತಿ ಉದ್ಭವ ಅಂತಾರ್ಥ ಅಂದರೆ ವಿಶ್ವದ ಉದ್ಭವ ಸ್ಥಿತಿ ಸಂಹಾರ,
ಈ ಮೂರಕ್ಕೆ ಪ್ರಧಾನವಾಗಿರತಕ್ಕಂಥ ಆ ಲೀಲೆಗಳನ್ನ ಆನುಪೂರ್ವಶಃ ವರ್ಣಯಾಮಿ, ಚೂರೂ ಬಿಡದೆ ಮೊದಲು ಕೊನೆ ಪೂರ್ಣವಾಗಿ ವರ್ಣನೆ ಮಾಡುತ್ತೇನೆ ಅಂತ ಹೇಳುತ್ತಾ ಮೈತ್ರೇಯರು ತಿಳಿಸಲಿಕ್ಕೆ ಶುರು ಮಾಡುತ್ತಾ ಇದ್ದಾರೆ. ಭಗವಾನ್ ಏಕಃ ಆಸೀತ್ ಅಗ್ರೇ, ಭಗವಂತ ಒಬ್ಬನೇ ಇದ್ದ, ಪ್ರಳಯಕ್ಕೆ ಹೋಗ್ಬಿಡ್ತಾ ಇದ್ದ ಪ್ರಳಯ ಕಾಲದಲ್ಲಿ. ಆತ್ಮ ಆತ್ಮನಾಂ ವಿಭುಃ ಆತ್ಮೇಚ್ಛಾನುಗತೋ ಹಿ ಆತ್ಮ ನಾನಾಶಕ್ತಿ ಉಪಲಕ್ಷಿತಃ. ಆತ್ಮ ಆತ್ಮನಾಂ ವಿಭುಃ, ಭಗವಂತ ಆತ್ಮ ಎಲ್ಲಾ ಆತ್ಮರಿಗೆ ವಿಭು ಅಂದರು. ಇದೇನು ಆತ್ಮ ಆತ್ಮ ಅಂತೀರ ಅಂದ್ರೆ ಹೇಳ್ತಾ ಇದ್ದಾರೆ. ಆತ್ಮ ಅಂದ್ರೆ ಜೀವ, ಜೀವರಿಗೆಲ್ಲ ವಿಭು ಅಂದ್ರೆ ಸ್ವಾಮಿ, ಅದಕ್ಕೆ ಆತ್ಮ ಅಂದ್ರು. ಭಗವಂತನ ಸತ್ ಚಿತ್ ಆನಂದ ಆತ್ಮ ಅಂದರೆ ಆತ್ಮಗುಣ ಏನದು, ಮಮ ಸ್ವಾಮಿ ಹರಿನ್ ಸ್ವಾಮಿ ಅಂತ ಅರ್ಥ. ಅದಕ್ಕೆ ಆತ್ಮೇಚ್ಛಾ ಅನುಗತೋ ಹಿ ಆತ್ಮ ನಾನಾಶಕ್ತಿ ಉಪಲಕ್ಷಿತ, ಅವನು ಆತ್ಮ ಇಚ್ಛಾನುಗತ, ತನ್ನದೇ ಆದ ಇಚ್ಛೆಗೆ ಅನುಗತವಾಗಿದ್ದಾನೆ. ಆತ್ಮೇಚ್ಛಾನುಗತ ಅಂದ್ರೆ ಏನು, ಇಲ್ಲಿ ಸ್ವಲ್ಪ ಆಳವಾಗಿ ಹೇಳ್ತಾರೆ ಏನದು. ಭಗವಂತ ಆತ್ಮ ಅಂದ್ರೆ ಜೀವ, ಜೀವನ ಇಚ್ಛಾನುಗತ ಅಂದ್ರು ಅಂದ್ರೆ ಅರ್ಥ, ಜೀವನಿಗೆ ಅವನ ಕರ್ಮಾನುಸಾರ ಏನು ಇಚ್ಛಾ ಬರುತ್ತೆ, ಅವನು ಹೇಗಿರಬೇಕು ಅವನ್ನ ಇಡುತ್ತಾನೆ ಭಗವಂತ. ಅವನ ಕರ್ಮಾನುಸಾರ ಜೀವನನ್ನ ಹಾಗಿಡುತ್ತಾನೆ, ಹಾಗಿಡ್ಲಿಕ್ಕೆ ತಾನೂ ಹಾಗಿರುತ್ತಾನೆ. ಇದನ್ನೇ ಅರಣ್ಯಕಾಚಾರ್ಯ ಹೇಳ್ತಾರೆ, ಜೀವ ಅತ್ತಂತೆ ಇರಬೇಕಾದರೆ ಬಿಂಬ ಅತ್ತಂತೆ ಮಾಡಬೇಕು. ಜಾಯತೀವ, ಅದಕ್ಕೆ ಎಲ್ಲಿ ಹೇಳ್ತಾರೆ ಅಂದ್ರೆ ಎಚ್ಚರ ಕಾಲದಲ್ಲೇ ಧ್ಯಾನದಲ್ಲಿ ಅಥವಾ ವಿಶೇಷವಾಗಿರತಕ್ಕಂಥ ಹಗಲುಗನಸು ಇವೆಲ್ಲವನ್ನ ವರ್ಣನೆ ಮಾಡುತ್ತಾ ಅಲ್ಲಿ ಹೇಳ್ತಾರೆ, ಭಗವಂತ ನಮಗೆ ಆಯಾ ಅವಸ್ಥೆಯನ್ನ ಹೇಗೆ ಕೊಡ್ತಾ ಇದ್ದಾನೆ, ಬಿಂಬ ಪ್ರತಿಬಿಂಬದ ಮೂಲಕ, ಭಾವದ ಮೂಲಕ. ಅಲ್ಲಿ ಹೇಳ್ತಾರೆ ನಾವು ಅತ್ತಂತೆ ಇರಬೇಕಾದರೆ ಅವನು ಹಾಗೆ ಮಾಡಬೇಕು ಒಳಗೆ, ಅವಾಗ ಅವನಿಗೇನು ಅಳು ಬರುತ್ತೆ, ಅಳು ಇಲ್ಲದಿದ್ರೂ ಅಳು ಇದ್ದವನಂತೆ ಮಾಡುತ್ತಾನೆ ಭಗವಂತ. ಆದ್ದರಿಂದ ನಾವು ಅಳು ಪಡಿತೀವಿ ನಾವು. ಹಾಗೆ ಆತ್ಮ ಇಚ್ಛಾನುಗತೋ ಹಿ ಆತ್ಮ, ನಮ್ಮ ಇಚ್ಛೆಗೆ ತಕ್ಕಂತೆ ನಮಗೆ ಯಾವ್ಯಾವ ಇಚ್ಛಾ ಕೊಡಬೇಕೋ ಆ ಇಚ್ಛೆಯನ್ನು ಕೊಡತಾ ನಮ್ಮನ್ನು ಹಾಗಿಡತಾ ಹಾಗಿಡ್ಲಿಕ್ಕೆ ತಾನು ಹಾಗಿರ್ತಾನಯ್ಯ. ನಾನಾಶಕ್ತಿ ಉಪಲಕ್ಷಿತ, ನಾನಾ ರೀತಿಯಾಗಿರತಕ್ಕಂತಹ ಶಕ್ತಿ ಒಬ್ಬೊಬ್ಬರಲ್ಲಿ ಒಂದೊಂದು ರೂಪದಿಂದಿದ್ದು ನಾನಾ ಶಕ್ತಿಯನ್ನು ಪ್ರಕಟ ಮಾಡತಾನೆ, ಮಾಡಿ ಇವನು ಬೇರೆ ಅವನು ಬೇರೆ ಅನ್ನುವಂತೆ ಇರುತ್ತಾನಯ್ಯ ಈ ಮಹಾತ್ಮ. ಸವಾ ಏಷ ತದಾ ದ್ರಷ್ಟ ನಾಪಶ್ಯತ್ ವಿಶ್ವಮೇಕರಾಟ್ ಮೇನೇ ಅಸಂತಮಿವಾತ್ಮಾನಂ ಸುಪ್ತ ಶಕ್ತಿ ರಸ ಅಸುಪ್ತ ದೃಕ್. ಹೇಳ್ತಾ ಇದ್ದಾರೆ ಇವ ಆ ಕಾಲದಲ್ಲಿದ್ದ, ಪ್ರಳಯ ಕಾಲದಲ್ಲಿ ಹೇಗಿದ್ದ, ದ್ರಷ್ಟ ಸವಾ ಏಷಃ ತದಾ ದ್ರಷ್ಟ, ಅವನೊಬ್ಬನೇ ನೋಡುವವನಾಗಿದ್ದ. ಅಂದ್ರೆ ಪ್ರಳಯ ಕಾಲದಲ್ಲಿ ನೋಡೋರು ಯಾರು ಇಲ್ಲ, ಎಲ್ಲ ಮಲ್ಕೊಂಡಿರೋರು ಇದ್ದರು. ಒಂದು ತದಾ ದ್ರಷ್ಟ ನಾಪಶ್ಯತ್ ವಿಶ್ವಮೇಕರಾಟ್, ಇವ ಏಕರಾಟ್ ಒಂದೇ ರೀತಿಯಲ್ಲಿ ಬೆಳಗತಾ ಇರ್ತಾನಾದ್ದರಿಂದ ಏಕರಾಟ್, ಇವನಿಗೆ ವಿಶ್ವ ಕಾಣಿಸಿಲ್ಲ ಅಂದ್ರೆ ಎಲ್ಲರೂ ಮಲಕೊಂಡಿದ್ರು ತಿರುಗಾಡತಾ ಯಾರಿದ್ದಿಲ್ಲ. ಮೇನೇ ಅಸಂತಮಿವ ಆತ್ಮಾನಂ, ತಾನು ತಿಳ್ಕೊಂಡಂತೆ ನಾನು ಇಲ್ಲದಂತೆ ಆದೆ. ಇದನ್ನು ಇಲ್ಲದಂತೆ ಆಗೋದು ಅಂದ್ರೆ ಆಗಲ್ಲ, ಎಲ್ಲರೊಳಗಿದ್ದು ಅವರವರ ಚರ್ಯೆಯನ್ನ ಮಾಡಿಸ್ತಾ ಇಲ್ಲ. ಅದಕ್ಕೆ ಹೇಳ್ತಾರೆ ಸೃಷ್ಟಿಯಾದಿ ವ್ಯಾಪಾರ ಶೂನ್ಯತ್ವಾತ್ ಶೂನ್ಯನಾಮ, ನಾ ಶೂನ್ಯನಾದೆ ಅಂತ ತಿಳ್ಕೊಂಡ ಅಂದ್ರೆ ಯಾವ ವ್ಯಾಪಾರವನ್ನ ಮಾಡಿಸ್ತಾ ಇಲ್ಲ. ಆದರೆ ಸುಪ್ತ ಶಕ್ತಿ ಅಸುಪ್ತ ದೃಕ್, ಶಕ್ತಿಯನ್ನ ಒಳಗಿಟ್ಟುಕೊಂಡಿದ್ದ ಸುಪ್ತ ಶಕ್ತಿ
ನೋಟ ಮಾತ್ರ ಅಸುಪ್ತ ದೃಕ್, ಅದು ಮಲ್ಕೊಂಡಿದ್ದಿಲ್ಲ ಅಂದ್ರೆ ಯಾವಾಗೂ ಎಚ್ಚರದಲ್ಲೇ ಇದ್ದ, ಅವನ ಶಕ್ತಿ ಎಲ್ಲ ತಿರೋಮುಖವಾಗಿತ್ತು, ಯಾವುದನ್ನ ಸೃಷ್ಟಿಗೆ ಬಳಸಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ಮುಂದಿನ ಭಾಗವನ್ನು ನಾಳೆ ನೋಡೋಣ. ಶ್ರೀಕೃಷ್ಣ ಅರ್ಪಣ. ಹೀಗೆ ಹೇಳ್ತಾ ಹೋದ್ರೆ ತುಂಬಾ ಇದೆ, ಒಂದೊಂದು ಒಂದೊಂದು ಒಂದೊಂದು. ಇದು ಇನ್ನ ಶುರು ಮಾಡಿ ದೇವತೆಗಳ ಸೃಷ್ಟಿ ಅಂದರೆ ಬ್ರಹ್ಮಾಂಡದ ಹೊರಗೆ ಸೃಷ್ಟಿ, ಅವರು ಮಾಡಿದ ಸ್ತೋತ್ರ, ದೇವತೆಗಳು ಮಾಡಿದ ಸ್ತೋತ್ರ, ಅದ್ಭುತವಾಗಿರತಕ್ಕಂಥ ಸ್ತೋತ್ರಗಳಿವೆ. ಇದೆಲ್ಲ ಆದ ಮೇಲೆ ಕೊನೆಗೆ ಬರೋದು ಕಪಿಲ ಗೀತ. ನಾವು ತೃತೀಯ ಸ್ಕಂಧ ಅಂದು ಕೂಡಲೇ ಕಪಿಲ ಗೀತೆಗೆ ಹಾರಿಬಿಡುತ್ತೇವೆ ನಾವು. ಮೊದಲು ಬೇಕಾದಷ್ಟು ಅಮೃತ ಕೂತಿದೆ, ಅದು ಪರಮಾಮೃತ ಕೊನೆಗೆ ಸಿಗೋದು ನೋಡೋಣ. ಈ 15 ದಿವಸದಲ್ಲಿ ಎಷ್ಟುವರೆಗೆ ದೇವರು ಕರ್ಕೊಂಡು ಹೋಗ್ತಾರೆ ನೋಡೋಣ. ಆದ್ರೆ ಭಾಗವತ ಒಂದೊಂದು ಶ್ಲೋಕ ಬಿಡಿಸಿ ಬಿಡಿಸಿ ಪೂರ್ಣ ಹೇಳಬೇಕು ಅಂತಿದೆ. ಸ್ವಾಮಿ ಯಾವಾಗ ಮಾಡಿಸ್ತಾನೆ?